सो एल्लरिगू नमस्कार महात्मा गांधी के एस पी एस ई अकाडमी धारवाड यूट्यूब चानल तमेलू स्वागत अंत हेल्ता। सो नमी यूट्यूब चानल हिंदे तोरिसिद्दे 19500 जन इवत्तु 34000 जन बंदिद्दारे। सो हागागि भाळ खुशिय विषय अदे तरनागि नन्न ओंदु वीडियो नीवु 128300 जन नोडिद्रे। सो भाळ उत्तमवादंत रेस्पॉन्स निम्म कडेयिंद बंदिदे। सो इदरल्लि एनप्प नीवु नन्नदु वीडियोन 20000 हवर्स ऐनप नोड़े। सो तमेलू धन्यवाद हेता। सो इवतना तरगतली एम एस ऑफिस एम अरे माइक्रो एस अरे सॉफ्ट माइक्रोसॉफ्ट ऑफिस बेहतर तिलोण या भाला एक्सामल कॉन्सेप्ट मेल निम्गेन क्वेश्चनसु केवल 5-6 हिंदे केल्ता बट मन एफ डी एक्सामल 20 मार्क्स कड़े वो चाप्टर मेले। सो वर्ड एक्सेल पवर पॉइंट अंत बरुत्ते। सो नहीं तरगतिया वीक्षण माता है। सो नीट अब्सर्व मी ऐन क्वेश्चन केतन यू केतन एस्ट केतन यहाँ ओद। सो हिंदी क्लास कूड़ा अदे ना ऐन ओद ओद यहाँ ओद। सो एम एस ऑफिस बंदा रही भाला जन हेल्ता दीनि एम एस ऑफिस अरे नहीं बेदे हकोबूद इला बिड़बू ओके बेन हकोबूद इला बिड़बू बट कंपलसर अंतर। सो हर साफ्टवेर एर टाइप वो सिसम साफ्टवेर इनदेन रही अप्लिकेशन साफ्टवेर हिंदी क्लासल नीटा सिसम साफ्टवेर इनदेन रही अप्लिकेशन भाला एक्सामल। सो यद सिसम साफ्टवेर यद अप्लिकेशन साफ्टवेर केतन। सो इलेप इन सब तोर्स नोड़ी या मोस्ट इंपारटेटी भाला एक्सामल केतन सिसम साफ्टवेर अप्लिकेशन साफ्टवेर सिसम साफ्टवेर बंदा निम्बू मोबाइल आंड्रॉइड अंतर निम्न मोबाइल आंड्रॉइड अंतिर इलेम चित्र कल चित्र नोड़ी। सो इले आंड्रॉइड यूबंटु विंडोस आईओएस मैकिंटोस मोबाइल आंड्रॉइड अंतिर सिस्टम साफ्टवेर अप्लिकेशन क्रोम वीएलसी यूट्यूब बेदा हकबोदी बिड़बो बट वे साफ्टवेर एला साफ्टवेर कंट्रोल निम्म मोबाइल अंदा आंड्रॉइड कंप्यूटर अंदा विंडोस स्वल्प यूबंटु। सो एथिकल हैकिंग अथवा साइबर डिपार्टमेंट कड़े यूबंटु काली अंत बड़ी अदे ता आईओएस मत्तु मैकिंटोस एप्पल फोन यूज मार्तर इवेन सिस्टम साफ्टवेर्स इवेन अप्लिकेशन बेदा हकोबूद इला बिड़बो। सो अगर भाला एक्सामल यू सिसम यू अप्लिकेशन क्या। सो अगर इलेम एस ऑफिस अस्टम अप्लिकेशन। सो सिसम वे साफ्टवेर एल्ट्र कंट्रोल बट इवद कंट्रोल तम केस तमता बट कंपलस अंतिर। सो निम देहदेल आत्मअर कई काल मूगिव रही आत्मांदूंदे सो अदे तरन कई काल मूगुल नड़ीत के नड़ीत अदे तरन सिसम साफ्टवेर वंदे अप्लिकेशन हलवर सो ओके इदेन अप्लिकेशन साफ्टवेर अप्लिकेशन साफ्टवेर बंदा वर्ड एक्सेल पवर पॉइंट अंत बरतवर। सो एम एस ऑफिस पैकेज आ पैकेजल इशु साफ्टवेर बेसिकली बरतव एलू एम एस ऑफिस साफ्टवेर इंस्टॉल मे इवेल बरतव बट नहीं मोबाइल प्ले स्टोर अंत निम्ब वर्ड सेपरेटू एक्सेल सेपरेटू पवर पॉइंट सेपरेट बरत ओके। सो अगर इलेबर्व मी सिसम अप्लिकेशन बंदा इवरी नड़द भाला एक्सामल इवुद अप्लिकेशन याद सिसम वर्ड एक्सेल पवर पॉइंट आंड्रॉइड इवुदू अप्लिकेशन साफ्टवेर अल आंसर मी वर्ड एक्सेल पवर पॉइंट आंड्रॉइड यार आंसर आंड्रॉइड आंड्रॉइड अंदर अप्लिकेशन साफ्टवेर अल अदे तरह मत क्वेश्चन क्या आंड्रॉइड विंडोज आईओएस एम एस एक्सेस इवुदू सिसम साफ्टवेर अल यदि एम एस एक्सेस इे तरन भाला एक्सामल क्वेश्चन क्या यू सिसम यू अप्लिकेशन क्या बट इवे नड़द भाला एक्सामल सिसम यू अप्लिकेशन यूं क्या। सो अदर नहीं मेन फोकस मेनपर हिंदी क्लास ना सिसम साफ्टवेर तकोड़ी अप्लिकेशन बेजान बेद हकोबूद इला बिड़ब मोबाइल आंड्रॉइड अंत बर प्ले स्टोर अब आटोमेटिक मोबाइल बंद प्ले स्टोर नहीं बेलो वाट्सअप इंस्टाग्राम बेकार हकोबूद इला बिड़ अदे तरन इवेलन रही अप्लिकेशन ओके गोत इष्टेल या बंद रही इवे नड़द भाला एक्सामल। सो इव सिसम यू अप्लिकेशन अल अंत कल भाला कड़े एम एस एक्स अट एम एस एक्स बंदा रही भाड़ बार भाड़ बंद भाड़ दुड मंदी ऐनमेन रही
ಎಕ್ಸಾಮ್ ಅಲ್ಲಿ ಸಿಸ್ಟಮ್ ಅಪ್ಲಿಕೇಶನ್ ಅಷ್ಟೇ ಕೇಳ ಯಾವುದು ಎಂ ಎಸ್ ಎಕ್ಸೆಸ್. ಬಟ್ ಮಹಾನ್ ಬಾವ್ರ ಪುರುಷರು ಏನ್ ಮಾಡ್ರಿ ಗೊತ್ತೇನ್ರಿ, ಇದ್ರ ಬಗ್ಗೆ ಸಿಲೆಬಸ್ ಹಾಕ್ಯಾರ. ಎಕ್ಸಾಮ್ ಇದುವರೆಗೆ ನಡೆದಂತಹ ಎಲ್ಲ ಎಕ್ಸಾಮ್ ಅಲ್ಲಿ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಮೂರು ಬಿಟ್ಟು ಉಳಿಕಿದೇನು ಕೇಳಿಲ್ಲ. ಅವು ಯಾವುದಕ್ಕೆ ಉದಾಹರಣೆ ಅಂತ ಕೇಳಿದಾನ. ಬಟ್ ಮಹಾನ್ ಪಂಡಿತರು ಸೊ ಜನರ ಜೀವನ ಉದ್ಧಾರ ಮಾಡ್ತು ಅಂತ ಹೇಳುವಂಥ ಮಹಾನ್ ಪುರುಷರು ಏನು ಮಾಡ್ಯಾರಪ್ಪ ಅಂದ್ರೆ ಎಕ್ಸಾಮಲ್ಲಿ ಏನು ಕ್ವಶನ್ ಕೇಳಿದ ಹೆಂಗೆ ಕೇಳಕಂತ ತಿಳ್ಕೊಲಾರ್ದೇ ಅನವಶ್ಯಕವಾದ ಡಾಟಾ ಹಾಕಿಸಿ ಉಡ್ರದಪ್ಪ ಜೀವನ ಸ್ವಲ್ಪ ಏನಪ್ಪ ದಾರಿ ತಪ್ಪಿಸ್ತಾ ಇದ್ದಾರೆ. ಅದ್ರಗೋಸ್ಕರ ಸ್ವಲ್ಪ ಹೇಳ್ತಾ ಇದ್ದೀನಿ, ಯಾರು ಆ ಥರ ಅವ್ರಿಗೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ರಿ. ಏನು ಕ್ವಶನ್ ಕೇಳ್ಕೊ ತಿಳ್ಕೊಂಡು ಕ್ಲಾಸ್ ಮಾಡ್ರಿ. ಯಾಕಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಆಗ್ತಾರೆ ಅಂತಕೊಂಡು ಹುಚ್ಚುಚ್ಚಾಗಿ ಕೆಲವು ಜನ ಕ್ಲಾಸ್ ಮಾಡಾಕಚ್ಚರಿ, ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಬಟ್ ಉಡ್ರ ಜೀವನ ಇದೆ ಅದರಲ್ಲಿ, ಅದ್ರಗೋಸ್ಕರ ನೀವು ಸಬ್ಜೆಕ್ಟ್ನ ಫಸ್ಟ್ ನೀಟಾಗಿ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ಹೇಳೋಕೆ ಸ್ವಲ್ಪ ಟ್ರೈ ಮಾಡ್ರಿ. ಯಾಕಂದಿಕರಿ ಸ್ವಲ್ಪ ಇಲ್ಲಿ ಕ್ವಶನ್ಸ್ ಏನಕ್ಕ ಅವ್ರು ತಿಳ್ಕೊಳ್ರಿ. ಯಾಕಂದಿಕ್ರೆ ಅನವಶ್ಯಕವಾಗಿ ಏನಪ್ಪ ಇವತ್ತು ಉಡ್ರ ಒಂದು ದಾರಿ ತಪ್ಪಿಸ್ತಾ ಇದ್ದಾರೆ. ಇದು ಸಿಸ್ಟಮ್ ಅಪ್ಲಿಕೇಶನ್ ಕೇಳೋಣ. ಇದು ಯಾವುದಕ್ಕೆ ಉದಾಹರಣೆ ರೀ, ಅಪ್ಲಿಕೇಶನ್ ಸಾಫ್ಟ್ವೇರ್ ಉದಾಹರಣೆ. ಇದು ಸಿಸ್ಟಮ್ ಅಲ್ಲ, ಓಕೆನಾ. ಎಕ್ಸಾಮಲ್ಲಿ ಕೇಳಿದ್ದು ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಮೂರು ಕೇಳೋಣ, ಇವು ಯಾವುದಕ್ಕೆ ಉದಾಹರಣೆ ಅಂತ ಕೇಳ್ತಾ ಇದ್ದಾನೆ, ಓಕೆನಾ. ಅದು ಬಿಟ್ಟು ಇದ್ರ ಮೇಲೆ ಡೀಪಾಗಿ ಡೆಪ್ತ್ ಕೇಳಲ್ಲ. ಇವು ಸಾಫ್ಟ್ವೇರ್ನ ಡಾಟಾ ಬೇಸ್ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಕಾಂಪಿಟೇಟಿವ್ ಓದೋ ಹುಡುಗರಿಗೆ ಸಾಫ್ಟ್ವೇರ್ ಡಾಟಾ ಬೇಸ್ ಸ್ಟೋರ್ ಮಾಡೋ ಕಲೆ ಅವಶ್ಯಕತೆ ಏನೈತೆ ರೀ? ಅದು ಬೇಕಾಗಿಲ್ಲ. ಅದ್ರಗೋಸ್ಕರ ಸ್ವಲ್ಪ ತಿಳ್ಕೊಳ್ರಿ. ಯಾಕಪ್ಪ ಅಂದ್ರೆ ಇವತ್ತು ಭಾಳಷ್ಟು ಬುಕ್ ಬೇಕಾದ್ರೆ ನೀವು ಹೋಗಿ ಮಾರ್ಕೆಟಲ್ಲಿ ಸರ್ಚ್ ಮಾಡ್ರಿ. ಆ ಪುಸ್ತಕದಲ್ಲಿ ಏನಪ್ಪ ಎಮ್ ಎಸ್ ಎಸ್ ಸಿಲೆಬಸ್ ಹಾಕ್ಯಾರ. ಮತ್ತು ಅವ್ರು ಎಮ್ ಎಸ್ ಸಿ ಕಂಪ್ಯೂಟರ್ ಸೈನ್ಸ್ ಅಂತ ಹೇಳ್ತಾರೆ. ಅವರಿಗೆ ಸಿಲೆಬಸ್ ಬುಕ್ದಲ್ಲಿರೋ ತಂದು ಕಾಪಿ ಪೇಸ್ಟ್ ಮಾಡಿಬಿಟ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಕೊಡಬೇಕು ಅನ್ನೋದು ಗೊತ್ತಿರಲ್ಲ. ಅದ್ರಗೋಸ್ಕರ ಸ್ವಲ್ಪ ಎಚ್ಚರಿಕೆ ವಹಿಸ್ರಿ, ಓಕೆನಾ. ಸೊ ಹಾಗಾದ್ರೆ ಇಲ್ಲಿ ನೋಡಿದ ತಕ್ಷಣ ನಿಮಗೆ ಇವೆಲ್ಲ ಏನ್ರಿ ಅಪ್ಲಿಕೇಶನ್ ಅಂತ ಗೊತ್ತಿರಲ್ಲ. ಮತ್ತು ಎಮ್ ಎಸ್ ಆಫೀಸ್ನ ಯಾರು ಸ್ಟಾರ್ಟ್ ಮಾಡಿದ್ರೆ ಅಂತ ಬಂದಾಗ ಬಿಲ್ ಗೇಟ್ಸ್. ಯಾರು ಮಾಡ್ತಾರೆ? ಬಿಲ್ ಗೇಟ್ಸ್. ಬಿಲ್ ಗೇಟ್ಸ್ ಅವರು ಈ ಒಂದು ಎಮ್ ಎಸ್ ಆಫೀಸ್ನ ಮಾಡ್ತಾರಪ್ಪಿ. ಸೊ ಹಾಗಾದ್ರೆ ಈ ಒಂದು ಬಿಲ್ ಗೇಟ್ಸ್ ಅಂತ ಬಂದಾಗ ಇವರು ಮೈಕ್ರೋಸಾಫ್ಟ್ನ ಸ್ಥಾಪಕರು. ಇದು ಕೂಡ ಕ್ವಶನ್ ಆಗಿದೆ. ಮೈಕ್ರೋಸಾಫ್ಟ್ನ ಸಿಇಒ ಯಾರು? ಸತ್ಯನಾಡಲ್ಲ. ಯಾವ ರಾಜ್ಯದವರು? ಆಂಧ್ರ ಪ್ರದೇಶ್. ಇದೊಂದು ಗೊತ್ತಿರಲಿ. ಅದೇ ಥರನಾಗಿ ಇನ್ನೂ ಕ್ವಶನ್ ಆಗಿಲ್ಲ, ಆಗ್ಬೋದು. ಇಲ್ಲಿ ನಿಮಗೆ ಐಕಾನ್ಸ್ ನೋಡೋಕೆ ನೋಡ್ರಿ, ಐಕಾನ್ಸ್. ಇದ್ರ ಮೇಲೆ ಇನ್ನೂ ಕ್ವಶನ್ ಆಗಿಲ್ಲ, ಆಗ್ಬೋದು. ವರ್ಡ್ ಅಂದಾಗ ಏನಿದೆ? ಡಬ್ಲ್ಯೂ ಇದೆ. ಎಕ್ಸೆಲ್ ಅಂದಾಗ ಎಕ್ಸ್ ಇದೆ. ಪವರ್ ಪಾಯಿಂಟ್ ಅಂದಾಗ ಪಿ ಇದೆ. ಬಟ್ಟು ಇವೆಲ್ಲದಕ್ಕೂ ಫಸ್ಟ್ ಅಕ್ಷರ ಇದ್ದರೆ ಇದೊಂದಕ್ಕೆ ಮಾತ್ರ ಡಿಫ್ರೆಂಟ್ ಆಗಿದೆ. ಸೊ ಹಾಗಾಗಿ ನಿಮಗೆ ಏನಾದ್ರು ನಾಳೆ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ರೆ ಎಕ್ಸೆಲ್ನ ಐಕಾನ್ ಏನಂತ ಕೇಳ್ಬೋದು. ಅದ್ರಗೋಸ್ಕರ ಏನಿದ್ರಿ ಎಕ್ಸ್ ಅಂತಿದೆ ನೋಡ್ರಿ. ಎಕ್ಸೆಲ್ನ ಐಕಾನ್ ಏನ್ರಿ? ಎಕ್ಸ್. ಕ್ಲಿಯರಾ? ಇಲ್ಲಿ ನಿಮಗೆ ನೀಟಾಗಿ ಕಾಣ್ತಿದೆ ಅಂತ ಅನ್ಕೊಂತೀರಿ. ವರ್ಡ್ ಅಂದಾಗ ಏನಿದೆ ರೀ? ಡಬ್ಲ್ಯೂ ಇದೆ. ಎಕ್ಸೆಲ್ ಅಂದಾಗ ಎಕ್ಸ್ ಇದೆ. ಪವರ್ ಪಾಯಿಂಟ್ ಅಂದಾಗ ಪಿ ಇದೆ. ಒನ್ ನೋಟಿಗೆ ಎನ್ ಇದೆ. ಔಟ್ಲುಕ್ಗೆ ಓ ಇದೆ. ಅದೇ ಥರನಾಗಿ ಟೀಮ್ಸ್ ಅಂತ ಬರ್ತಾರೆ, ನೀವೇನು ಜೂಮ್ ಏನು ಮಾಡ್ತಾರಲ್ಲ ಅದೇ ಥರ ಇಲ್ಲಿ ಕೂಡ ದೊಡ್ಡ ದೊಡ್ಡ ಕಂಪ್ನಿಗಳು ಏನಪ್ಪ ಜೂಮ್ ಥರ ಗೂಗಲ್ ಮೀಟ್ ಥರ ಇವ್ರದೇ ಒಂದು ಇದೆ ರೀ, ಅದೇನ್ರಿ ಟೀಮ್ಸ್. ಅದೇ ಥರ ಶೇರ್ ಪಾಯಿಂಟ್ ಅಂತಿದೆ, ಡಾಟಾ ಶೇರ್ ಮಾಡೋಕ್ಕೆ ಯೂಸ್ ಮಾಡ್ತೈತೆ. ಆನ್ ಡ್ರೈವ್ ಗೂಗಲ್ ರೀ ನೋಡ್ರಲ್ಲ ರೀ, ಅದೇ ಥರ ಇಲ್ಲಿ ಡಾಟಾ ಸ್ಟೋರ್ ಮಾಡ್ಬೋದು. ಎಕ್ಸೆಸ್ ಅಂತಿದೆ ರೀ, ಎಸ್ಎಸ್ ಅಂತಿದೆ. ಇದು ಡಾಟಾ ಬೇಸ್ ಒಂದು ಸಾಫ್ಟ್ವೇರ್ ಬಗ್ಗೆ ಒಂದು ವೆಬ್ಸೈಟ್ನ ಡಾಟಾ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಿರ್ದ್ರಿ. ಇವಾಗ ರೀಸೆಂಟಾಗಿ ಪವರ್ ಬಿ ಐ ಅಂತ ಬಂದಿತ್ತು ರೀ. ಪವರ್ ಬಿ ಐ ಅಂತ ಬಂದ ತಕ್ಷಣ ನೀವತ್ತೇನು ಚಾರ್ಟ್ಸ್ ಏನು ಬರ್ತೀವಿ ನೋಡ್ರಿ, ಕೆಲವೊಂದು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಈ ಗ್ರಾಫಿಕಲ್ ಚಾರ್ಟ್ಸ್ ಅಂತ ಬರ್ತೀವಿ ನೋಡ್ರಿ, ಬಾರ್ ಚಾರ್ಟು, ಪೈ ಚಾರ್ಟ್ ಅಂತ ಬರ್ತದೆ. ಅದು ನಿಮಗೆ 3D ಎಫೆಕ್ಟಲ್ಲಿ ಭಾಳ ಚಂದ ಬರಲಂತೇನಪ್ಪ. ಇವತ್ತು ಈ ಪವರ್ ಬಿ ಐ ಮಾರುಕಟ್ಟೆಯಲ್ಲಿ ಬಂದೈತೆ. ಬಟ್ ಏನಾದರೂ ಕೇಳಿದ್ರೆ ನಾಳೆ ಈ ಪವರ್ ಬಿ ಐ ಉಚಿತನ ಇಲ್ಲ ಅಂತ ಕೇಳ್ತಾರೆ. ಇವೆಲ್ಲವೂ ಪೇಮೆಂಟ್ ಇದಾವೆ, ಬಟ್ ಇದೊಂದು ಫ್ರೀ ಇದೆ ನೆನಪಿಲ್ಲಿ, ಓಕೆನಾ. ಫ್ರೀ ವರ್ಷನ್ ಇದೆ ನೋಡ್ರಿ, ಇವೆಲ್ಲದಕ್ಕೂ ನೀವು ಪೇ ಮಾಡಬೇಕು, ಓಕೆನಾ. ಸೊ ನಮ್ಮಲ್ಲಿ ಕೂಡ ಪೇ ಮಾಡಬೇಕು, ಬಟ್ ಏನಪ್ಪ ಮೊನ್ನೆ ಸ್ವಲ್ಪ ಏನಪ್ಪ ನಾವು ಪೇ ಮಾಡಿಲ್ಲ. ಸೊ ಹಾಗಾದ್ರೆ ನಿಮ್ಗೆ ಇವತ್ತು ಡಬ್ಲ್ಯೂ ಪಿ ಎಸ್ ಎಲ್ ಕೂಡ ಸೇಮ್ ವರ್ಡ್ ಬರ್ತದೆ, ಅದನ್ನೇ ಎಕ್ಸ್ಪ್ಲೈನ್ ಮಾಡಿ. ಯಾಕಂದ್ರೆ ನಮ್ಮಲ್ಲಿ ಕೂಡ ಸ್ವಲ್ಪ ಪೇ ಮಾಡ್ಬೇಕು ರೀ. ಬಟ್ ಏನಪ್ಪ ಸ್ವಲ್ಪ ಆಕ್ಟಿವೇಶನ್ ಫೇಲ್ ಆಗಿದೆ, ಮತ್ತು ನಾವು ಏನಪ್ಪ ಪೇಮೆಂಟ್ ಮಾಡ್ಕೊಂಡು ಆಕ್ಸೆಸ್ ತಗೊಂತೀವಿ, ಓಕೆನಾ. ಸೊ ಅದ್ರಗೋಸ್ಕರ ಇವತ್ತು ಡಬ್ಲ್ಯೂ ಪಿ ಎಸ್ ಎಲ್ ಏನಪ್ಪ ನಿಮ್ಗೆ ವರ್ಡ್ ಹೇಳ್ಕೊಡ್ತೀನಿ, ಸೇಮ್ ಆಪ್ಷನ್ಸ್ ಇದಾವೆ. ಹಾಗಾದ್ರೆ ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗ್ರಿ, ಡಬ್ಲ್ಯೂ ಪಿ ಎಸ್ ಅಂತ ಇರುತ್ತೆ, ಡೌನ್ಲೋಡ್ ಮಾಡಿರಿ. ಪೇಮೆಂಟ್ ಇರುತ್ತೆ ವಿತ್ ಫ್ರೀ ಇರುತ್ತೆ. ಸೊ ಫ್ರೀ ಇರೋದು ಪ್ರೆಸೆಂಟ್ ಯೂಸ್ ಮಾಡಿರಿ. ನಿಮ್ಮ ಮೊಬೈಲಲ್ಲಿ ಹಿಂಗೆ ಇರುತ್ತೆ, ಕಂಪ್ಯೂಟರ್ ಹಿಂಗೆ ಇರುತ್ತೆ. ಸೊ ಹಾಗಾಗಿ ನೀವು ಇವತ್ತಿನಿಂದ ಏನಪ್ಪ ಮೊಬೈಲಲ್ಲಿ ಕೂಡ ಏನಪ್ಪ ವರ್ಡ್ ಹೆಂಗೆ ಮಾಡಬೇಕಂತ ತಿಳ್ಕೊಳ್ರಿ. ಸೊ ಅದರಲ್ಲಿ ಬೇಸಿಕ್ ನೀವು ಏನು ಮಾಡೋಕ್ರಿ, ಡಬ್ಲ್ಯೂ ಪಿ ಎಸ್ ಓಪನ್ ಆದ ತಕ್ಷಣ ಇಲ್ಲಿ ನಿಮಗೆ ಪ್ಲಸ್ ಅಂತ ನನಗೆ ಇಲ್ಲಿ ಬರ್ತೈತೆ, ನಿಮ್ಗೆ ಇಲ್ಲಿ ಪಕ್ಕದಲ್ಲಿ ಬರ್ತಾ ಇರುತ್ತೆ. ಹೆಂಗೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಮೂರು ಬರ್ತಾವೆ ನೋಡ್ರಿ, ನಾಲ್ಕು ಇದಾವೆ ಇಲ್ಲಿ. ಡಿ ಒ ಸಿ ಅಂದರೆ ಡಾಕ್ಯುಮೆಂಟ್, ವರ್ಡ್ ಅಂತಿದೆ, ಪವರ್ ಪಾಯಿಂಟ್ ಅಂದರೆ ಸ್ಲೈಡ್, ಎಷ್ ಶೀಟ್ಸ್ ಅಂತಿದೆ ಅದು ಎಕ್ಸೆಲ್, ಓಕೆನಾ. ಸೊ ಅದರಲ್ಲಿ ಸ್ವಲ್ಪ ಏನಪ್ಪ ಸ್ವಲ್ಪ ಇವ್ರು ಕಲರ್ ಚೇಂಜ್ ಮಾಡಿ ಕಾಪಿರೈಟ್ಸ್ಗೋಸ್ಕರ ಏನಪ್ಪ ಇಲ್ಲಿ ಸ್ವಲ್ಪ ಕಲರ್ ಚೇಂಜು, ಐಕಾನ್ ಚೇಂಜ್ ಮಾಡಿದ್ರು. ಬಟ್ ಈ ಐಕಾನ್ ಕೇಳಲ್ಲ, ನಿಮ್ಗೇನು ಎಮ್ ಎಸ್ ಆಫೀಸಲ್ಲಿ ಇದೆ ಅವು ಐಕಾನ್ ಕೇಳ್ತಾನೆ. ಅದ್ರಗೋಸ್ಕರ ಇವೇನು ನಿಮ್ಗೆ ಅವಶ್ಯಕತೆ ಇಲ್ಲ. ಸ್ವಲ್ಪ ನಮ್ಮಲ್ಲಿ ಏನಪ್ಪ ಸ್ವಲ್ಪ ಅದು ಆಕ್ಟಿವೇಷನ್ ಮಾಡ್ಕೋಬೇಕು, ಮಾಡ್ಕೊಂಡ್ಮೇಲೆ ಸೇಮ್ ಇರುತ್ತೆ, ಓಕೆನಾ. ಸೊ ಹಾಗಾದ್ರೆ ಇಲ್ಲಿ ಡಬ್ಲ್ಯೂ ಪಿ ಎಸ್ ಅಂತ ಬಂದಾಗ ನೀವೇನು ನೋಡೋಕೆ ನೋಡ್ರಿ, ನೋಡಿದ ತಕ್ಷಣ ನಿಮ್ಗೆ ಏನು ಕಾಮನ್ ಆಗಿ ಕಾಣೋದು ಔಟರ್ನ ಕೇಳೋಣ. ಸೊ ಇಲ್ಲಿ ಇದು ವರ್ಡ್ ಅಂದ್ಕೊಳ್ರಿ, ಇದು ಅಂದರೆ ವರ್ಡ್.
ವರ್ಡ್ನ ಕಾಮನ್ ಹೆಸರೇನಿದ್ರಲ್ಲಿ ಡಾಕ್ಯುಮೆಂಟ್ ಅಂದಿದೆ. ಹಾಗಾದ್ರೆ ಮೊನ್ನೆ ಕೇಳಿದ ಡಾಕ್ಯುಮೆಂಟ್ ಪೇಜ್ ಯಾವುದರಲ್ಲಿ ಸಿಗುತ್ತದೆ, ಯಾವುದು ಒಂದಿದೆ ಅಂತ ಕೇಳಿದ ವರ್ಡ್. ಅದಲ್ಲಿ ಪವರ್ ಪಾಯಿಂಟ್ ಅಂದಾಗ ಇಲ್ಲಿ ಪಿ ಪ್ರೆಸೆಂಟೇಷನ್ ಅಂತಿದ್ದೀನಿ. ಪ್ರೆಸೆಂಟೇಷನ್ ಮತ್ತೊಂದು ಹೆಸರು ಕೇಳಿದ ಪವರ್ ಪಾಯಿಂಟ್. ಮತ್ತಿಲ್ಲಿ ಬುಕ್ ಅಂತ ಬರ್ತಾರೆ, ಶೀಟ್ ಅಂತ ಬರಲ್ಲ. ಇದೇನ್ರಿ ಇದು ಶೀಟ್. ಸೊ ಹಾಗಾದ್ರೆ ಇದೇನಪ್ಪ ಅಂದರೆ ಬುಕ್, ವರ್ಕ್ ಬುಕ್ ಅಂತಾರೆ ಪಿ. ಸೊ ಹಾಗಾದ್ರೆ ಸ್ವಲ್ಪ ಇಲ್ಲಿ ಅಬ್ಸರ್ವ್ ಮಾಡ್ರಿ, ವರ್ಡ್ ಅಂದಾಗ ವರ್ಡ್ ಅಂದಾಗ ಏನ್ರಿ ಡಾಕ್ಯುಮೆಂಟ್, ಪವರ್ ಪಾಯಿಂಟ್ ಅಂದಾಗ ಇವು ಮೊನ್ನೆ ಎಕ್ಸಾಂಪಲ್ ಕ್ವಶನ್ ಆಗಿವೆ. ಪವರ್ ಪಾಯಿಂಟ್ ಅಂದಾಗ ಪ್ರೆಸೆಂಟೇಷನ್, ಎಕ್ಸೆಲ್ ಅಂದಾಗ ವರ್ಕ್ ಬುಕ್. ಓಕೆನಾ? ಇವು ಫೈಲ್ ನೇಮ್ಸ್. ಬೇಕಾದ್ರೆ ನೀವು ಸ್ವಲ್ಪ ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ. ವರ್ಡ್ ಅಂದಾಗ ಏನ್ರಿ ಡಾಕ್ಯುಮೆಂಟ್, ಪವರ್ ಪಾಯಿಂಟ್ ಅಂದಾಗ ಪ್ರೆಸೆಂಟೇಷನ್, ಎಕ್ಸೆಲ್ ಅಂದಾಗ ವರ್ಕ್ ಬುಕ್. ಫೈಲ್ ನೇಮ್ ಇದು. ಫೋಟೋ ಅಂತ ರೀ ಕೆಲವು ಜನ, ಪಿಕ್ಚರ್ ಅಂತ ರೀ, ವಿಡಿಯೋ ಅಂತ ರೀ ಕೆಲವು ಜನ, MP4 ಅಂತಲ್ರಿ, ಎರಡೆರಡು ಹೆಸರು ಇರ್ತಲ್ರಿ. ಅದೇ ತರನಾಗಿ ಎಕ್ಸಾಮಲ್ಲಿ ಕೇಳಿದ್ದ ವರ್ಡ್ನ ಮತ್ತೊಂದು ಹೆಸರು ಡಾಕ್ಯುಮೆಂಟ್, ಪವರ್ ಪಾಯಿಂಟ್ನ ಮತ್ತೊಂದು ಹೆಸರು ಪ್ರೆಸೆಂಟೇಷನ್, ಎಕ್ಸೆಲ್ನ ಮತ್ತೊಂದು ಹೆಸರು ವರ್ಕ್ ಬುಕ್. ಇಷ್ಟು ಗೊತ್ತಿರಲಿ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿ. ಮತ್ತು ನಿಮಗೆ ಓಪನ್ ಮಾಡಿದಾಗ, ವರ್ಡ್ ಓಪನ್ ಮಾಡಿದಾಗ ಹೆಸರು ಏನಂತ ಬರುತ್ತೆ ಕಾಮನ್ ಆಗಿ ಡಾಕ್ಯುಮೆಂಟ್ ಅಂತ ಬರುತ್ತೆ. ಇದು ಕೂಡ ಕ್ವಶನ್ ಆಗೈತೆ ನೆನಪಲ್ಲಿ. ಪವರ್ ಪಾಯಿಂಟ್ಗೆ ಏನಂತ ಬರ್ತಾರೆ ಪ್ರೆಸೆಂಟೇಷನ್ ಅಂತ ಬರುತ್ತೆ, ಎಕ್ಸೆಲ್ಗೆ ಏನು ಬರ್ತಾರೆ ಬುಕ್ ಅಂತ ಬರುತ್ತೆ. ಸೊ ಇದನ್ನು ಟೈಟಲ್ ಬಾರ್ ಅಂತಾರೆ, ಮೇಲಿರೋದೇನಿದು ಟೈಟಲ್ ಬಾರ್. ಆಮೇಲೆ ಇದು ಮೆನು ಬಾರ್ಸ್ ಅಂತಾರೆ, ಓಮ್ ಇನ್ಸರ್ಟ್ ಇದೇನು ರೀ ಮೆನು ಬಾರ್ಸ್. ಕೆಳಗಿರೋದು ಸಬ್ ಮೆನು ಬಾರ್ ಅಂತಾರೆ, ಸಬ್ ಅಂದರೆ ಕೆಳಗಡೆ, ಸಬ್ ಇನ್ಸ್ಪೆಕ್ಟರ್ ಅಂತಲ್ಪಿ, ಇನ್ಸ್ಪೆಕ್ಟರ್ ಬೇರೆ ಸಬ್ ಇನ್ಸ್ಪೆಕ್ಟರ್ ಬೇರೆ, ಸಬ್ ಅಂದರೆ ಕೆಳಗಡೆ. ಓಕೆನಾ? ಸೊ ಹಾಗಾದ್ರೆ ಇದೊಂದು ಸ್ವಲ್ಪ ತಿಳ್ಕೊಡ್ತು. ಇನ್ನೊಂದು ಇಲ್ಲಿ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಅಂತ ತೋರಿಸಿದೆ. ಸೊ ಇಲ್ಲಿ ಓಪನ್ ಮಾಡಿದಾಗ ಅಕ್ಷರ ಸೈಜ್ ಎಷ್ಟೈತೆ ಅಂತ ಕೇಳ್ರಿ. ಭಾಳಷ್ಟು ಎಕ್ಸಾಂಪಲ್ ಮೊನ್ನೆ ರೀಸೆಂಟ್ ಕೂಡ ಕೇಳಿನ, ಇಂದ ಎಕ್ಸಾಂಪಲ್ ಕೇಳಿ. ಓಪನ್ ಮಾಡಿದಾಗ ಅಕ್ಷರ ಸೈಜ್ ಎಷ್ಟೈತೆ ರೀ? 11 ಇದೆ ನೋಡ್ರಿ. ಎಷ್ಟೈತೆ ರೀ? 11 ಇದೆ. ಇದು ಕೂಡ ಕೇಳಿನ ನಿಮಗಿಲ್ಲಿ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಅಂದರೆ ಫುಲ್ ಪ್ರಾಕ್ಟಿಕಲ್ ಲೆವೆಲ್ ಕೇಳೋಕ್ಕಾಗಲ್ಲ. ನೀವು MS ವರ್ಡ್ ಯೂಸ್ ಮಾಡಿದ್ರಿ, ಯೂಸ್ ಮಾಡಿದ್ರೆ ಆಪ್ರೇಟ್ ಮಾಡಿರಿ, ಅಲ್ಲಿರುವಂಥ ಆಪ್ಷನ್ಗಳ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ ಅದ್ರ ಬಗ್ಗೆ ಚೆಕ್ ಮಾಡ್ತಿದ್ದೀನಿ. ಅದ್ರಿಗೋಸ್ಕರ ನೀವು ನೋಡಿದ ತಕ್ಷಣ ಏನು ಕಾಣೋದು ಅದ್ರ ಮೇಲೆ ಭಾಳ ಕ್ವಶನ್ ಕೇಳಿ. ನೋಡಿದ ತಕ್ಷಣ ಫೈಲ್ ನೇಮ್ ಮೇಲೆ ಕೇಳಿದ್ದ. ಓಕೆ, ಸಿಂಪಲ್. ಆಮೇಲೆ ಇಲ್ಲಿ ಓಪನ್ ಮಾಡಿದ ತಕ್ಷಣ ಅಕ್ಷರ ಸೈಜ್ ಎಷ್ಟೈತೆ ಅಂತ ಏನು? ಇಲ್ಲಿ ಸೈಜ್ ಅಂತ ಬಂದಾಗ ಭಾಳಷ್ಟು ಇದೆ ರೀ, ಬಟ್ ಓಪನ್ ಮಾಡಿದಾಗ ಎಷ್ಟೈತೆ ಅಂತ ಕೇಳಿ. ಎಷ್ಟೈತೆ ರೀ? ಓಪನ್ ಮಾಡಿದಾಗ 11 ಐತೆ. ಅದಾದಮೇಲೆ ನೆಕ್ಸ್ಟ್ ಇದರಲ್ಲಿ ಕೆಲವೊಂದು ವರ್ಷನ್ ಬರ್ತಾವ, ಆ ವರ್ಷನ್ನ ಬರೋ ಟೈಮಲ್ಲಿ ಅಕ್ಷರ ಮ್ಯಾಕ್ಸಿಮಮ್ ಸೈಜ್ ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ. ನೀವು ಗೂಗಲ್ ಸರ್ಚ್ ಮಾಡಿ ಪ್ರೆಸೆಂಟ್ ವರ್ಡ್ದು ಮ್ಯಾಕ್ಸಿಮಮ್ ಫಾಂಟ್ ಸೈಜ್ ಅನ್ಬೇಕು. ಫಾಂಟ್ ಸೈಜ್, ಫಾಂಟ್ ಅಂದರೆ ಅಕ್ಷರ, ಸೈಜ್ ಅಂದರೆ ಗಾತ್ರ. ಫಾಂಟ್ ಸೈಜ್ ಎಷ್ಟೈತೆ ಅಂತ ಸರ್ಚ್ ಮಾಡ್ಬೇಕು. ನೀವು ಸರ್ಚ್ ಮಾಡಿದಾಗ ಏನಪ್ಪ ಅಂದರೆ ಎಲ್ಲಿ ತೋರಿಸ್ತದೆ, ಎಷ್ಟು ತೋರಿಸ್ತದೆ ಅಷ್ಟು ಅಪ್ಡೇಟ್ ಮಾಡ್ಕೋಬೇಕು. ಯಾಕಂತೀಕರಿ ವರ್ಷನ್ ಅಂತ ಬರ್ತಾವೆ ರೀ ಇವಾಗ ಪ್ರೆಸೆಂಟು MS ಆಫೀಸಲ್ಲಿ. ಸೊ 2019 ಅಂತಿದ್ದೀರಿ. ಸೊ ಓಕೆನಾ? ಆ 2019 ಲೇಟೆಸ್ಟ್ ವರ್ಷನ್ ಇದೆ. ಹಿಂದ್ಗಡೆ 7 ಈ ಥರ ವರ್ಷನ್ ಇದ್ದರು ಇಲ್ಲೇ ತೋರಿಸ್ ನೋಡ್ರಿ. ನಿಮಗೆ ನೀವು ಏನಾದ್ರು ಯೂಸ್ ಮಾಡೋಂಗಿದ್ರೆ MS ಆಫೀಸಲ್ಲಿ ವರ್ಷನ್ ಇರ್ತಾವ, ಆ ವರ್ಷನ್ ಪ್ರಕಾರ ಸ್ವಲ್ಪ ಚೇಂಜಸ್ ಆಗ್ತಿರ್ತಾವ. ಯಾಕಂದ್ರೆ ಕೆಲವೊಂದು ಆಪ್ಷನ್ ರೀ ನಿಮಗೆ ಅವು ಸ್ವಲ್ಪ ಏನಪ್ಪರ ವರ್ಷನ್ಸ್ ಗೊತ್ತಾಗಲ್ಲ, ವರ್ಷನ್ದಲ್ಲಿ ಸ್ವಲ್ಪ ಏನಪ್ಪರ ಆಪ್ಷನ್ ಸ್ವಲ್ಪ ಚೇಂಜ್ ಇರ್ತಾವ. ಇಲ್ಲಿದೆ ನೋಡ್ರಿ ಈ ಥರ, ನೀವು ಸ್ವಲ್ಪ ಫೋಟೋ ನೋಡಿರ್ತೀವಿ ನೋಡ್ರಿ, ಎಲ್ಲಾದರೂ ನೋಡಿದಂತೆ ಕೊಡ್ರಿ. ಈ ವರ್ಷನ್ ಮೇಲೆ ಸ್ವಲ್ಪ ಡಿಫಿಕಲ್ಟ್ ಆಗಿ ಸ್ವಲ್ಪ ಏನಪ್ಪ ಆಪ್ಷನ್ ಸ್ವಲ್ಪ ಚೇಂಜಸ್ ಇರ್ತಾವ. ಇವಾಗ ಲೇಟೆಸ್ಟ್ ಆಗಿ 2019-2023 ಲೋಗೋ ಈ ಥರ ಇದೆ. ಹಿಂದ್ಗಡೆ ಆಫೀಸ್ 2019 ಈ ಥರ ಇತ್ತು, 12 22 ಈ ಥರ ಇತ್ತು, 2010 2020 ತನಕ ಈ ಥರ ಇತ್ತು. ಎಲ್ಲರೂ ಭಾಳಷ್ಟು MS ಆಫೀಸ್ 2007 ಯೂಸ್ ಮಾಡ್ತಾರೆ ಭಾಳಷ್ಟು. ಓಕೆನಾ? ನೀವೆಲ್ಲರೂ ಇದನ್ನೇ ಯೂಸ್ ಮಾಡಿರ್ತಾರೆ, ಬಟ್ ಇದಕ್ಕೆ ಅಪ್ಡೇಟ್ಸ್ ಆಫ್ ಮಾಡಿದ್ದಾರೆ ನೆನಪಿಲ್ಲಿ. ಸೊ ಇವೆಲ್ಲದಕ್ಕೆ ಅಪ್ಡೇಟ್ಸ್ ಇದಾವ್ರಿ. ಸೊ ಅದ್ರಿಗೋಸ್ಕರ ಅಪ್ಡೇಟ್ಸ್ ಅಂದ್ರೆ ಹೊಸ ಹೊಸ ಏನಪ್ಪ ಫ್ಯೂಚರ್ಸ್ ಆ್ಯಡ್ ಆಗೋಲ್ಲ. ಸೊ ಹಾಗಾಗಿ ಇವಾಗ ಲೇಟೆಸ್ಟ್ ಆಗಿರೋದು MS ಆಫೀಸ್ ಅಂತಿದೆ.
ಈ ಥರ ತಿಂದ್ಗಡೆ ಇವಾಗ ಏನಪ್ಪ ಜಸ್ಟ್ ಆಫೀಸ್ ಅಂತ ಬರ್ತಾ ಇದೆ. ಓಕೆನಾ? ಸೊ ಹಾಗಾಗಿ ಸ್ವಲ್ಪ ಬ್ರ್ಯಾಂಡ್ ಬೆಳೆತನ ಎಮ್ ಎಸ್ ಆಫೀಸ್ ಫುಲ್ ಫಾರ್ಮ್ ಎಮ್ ಎ ಅಂದರೆ ಮೈಕ್ರೋ ಎಸೆನ್ಸ್ ಸಾಫ್ಟ್ ಈ ಥರ ಕೊಟ್ಟರು. ಸೊ ಹಾಗಾಗಿ ಸ್ವಲ್ಪ ವರ್ಷನ್ದಲ್ಲಿ ಕೆಲವೊಂದು ಆಪ್ಷನ್ ಸ್ವಲ್ಪ ಡಿಫ್ರೆಂಟಾಗಿ ಬರ್ತಾ ಇರ್ತಾವೆ. ಟೆಕ್ಸ್ಟ್ ಸೈಜ್ ಅಕ್ಷರ ಸೈಜ್ ಸ್ವಲ್ಪ ಜಾಸ್ತಿ ಆಗ್ತಾ ಇರ್ತಾವೆ ಒಂದೊಂದು ವರ್ಷದಲ್ಲಿ. ಇವಾಗ ಲೇಟೆಸ್ಟಾಗಿ ಏನು ವರ್ಷನ್ ಆಯ್ತಾ ಸ್ವಲ್ಪ ನೋಡಿಕೊಂಡು ಅದ್ರ ಸೈಜ್ ಎಷ್ಟಿದೆ ಅಂತ ನೀವು ಸರ್ಚ್ ಮಾಡ್ಬೇಕು. ಯಾಕಂದ್ರೆ ಇವತ್ತು ನಾನು ಹೇಳ್ತೀನಿ ನಾಳೆ ದಿನ ವರ್ಷನ್ ಬೇರೆ ಬಂದಾಗ ಅವು ಏನು ಮಾಡ್ತೀನಿ ಅವು ಗೂಗಲ್ ಸರ್ಚ್ ಮಾಡ್ಬೇಕು. ಸೊ ಯಾರು ಅಪ್ಕಮಿಂಗ್ ಬರ್ತಾ ಅವ್ರಿಗೂ ಹೇಳ್ತಾ ಇದ್ದೀನಿ. ಸೊ ಅದರ ನೆಕ್ಸ್ಟು ಈ ಒಂದು ವರ್ಡು ಎಕ್ಸೆಲ್ ಪವರ್ ಪಾಯಿಂಟ್ ಅಂತ ಬಂದಾಗ ಅಕ್ಷರ ಸೈಜ್ ಏನಿದ್ರೆ 11 ಇದೆ. ಸೊ ಅದರ ನೆಕ್ಸ್ಟ್ ಇನ್ನೊಂದು ಇದು ಸ್ವಲ್ಪ ಸೈಜ್ ಜಾಸ್ತಿ ಮಾಡಿದೆ ನಾನು, ನಿಮ್ಗೆ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಇಲ್ಲಿ ಕಲಿಬ್ರಿ ಅಂತಿದೆ ನೋಡ್ರಿ, ಇವ ನೋಡ್ರಿ ಅಕ್ಷರ ಸ್ಟೈಲ್ ಚೇಂಜ್ ಆಗ್ತದೆ. ಅಕ್ಷರ ಸ್ಟೈಲ್ ಚೇಂಜ್ ಮಾಡೋಣ. ಸ್ವಲ್ಪ ಪೇಮೆಂಟ್ ಕೇಳಕ್ಕೆ ಚೆನ್ನ, ಇದು ಪೇಮೆಂಟ್ ವರ್ಷನ್ ಇದೆ. ನೋಡ್ರಿ ಅಕ್ಷರ ಸ್ಟೈಲ್ ಇವೇನ್ರಿ ಫಾಂಟ್ ಸ್ಟೈಲ್ ಅಂತ ಇರ್ದಕ್ಕ. ನಾವು ಓಪನ್ ಮಾಡಿದ್ ಯಾವತ್ತರಿ ಕಲಿಬ್ರಿ ಇತ್ತು, ಕಲಿಬ್ರಿ ತಗೊಂಡು. ಇದರಲ್ಲಿ ಭಾಳಷ್ಟು ಡಿಸೈನ್ ಬರ್ತಾರೆ ಟೆಕ್ಸ್ಟ್ ಸ್ಟೈಲು. ಸೊ ಅಂದರೆ ಇಲ್ಲಿ ಇದಕ್ಕೆ ಫಾಂಟ್ ಸ್ಟೈಲ್ ಅಂತಾರೆ, ಟೆಕ್ಸ್ಟ್ ಸ್ಟೈಲ್ ಅಂದ್ರೆ ಒಂದೇ, ಫಾಂಟ್ ಸ್ಟೈಲ್ ಅಂದ್ರೆ ಒಂದೇ. ಸೊ ಹಾಗಾದ್ರೆ ಓಪನ್ ಮಾಡಿದಾಗ ಯಾವ ಸ್ಟೈಲ್ ಇದೆ ಅಂತ ಕೇಳ್ರಿ, ಯಾವುದ್ರಿ ಕಲಿಬ್ರಿ ಐತೆ. ಓಪನ್ ಮಾಡಿದಾಗ ಅಕ್ಷರ ಸೈಜ್ ಇರೋದು 11, ಓಪನ್ ಮಾಡಿದಾಗ ಸ್ಟೈಲ್ ಇರೋದೇನ್ರಿ ಫಾಂಟ್ ಸ್ಟೈಲ್ ಯಾವ್ದ್ರಿ ಕಲಿಬ್ರಿ. ಇದೊಂದು ತಿಳ್ಕೊರಿ, ಯಾಕಂದ್ರೆ ಈಗ ಇಲ್ಲಿ ಅಕ್ಷರನ ಸ್ವಲ್ಪ ಡಿಸೈನ್ ಮಾಡೋ ಟೈಮಲ್ಲಿ. ಸೊ ನಿಮ್ಗೇನಪ್ಪ ಅಂದರೆ ನಿಮಗೆ ಅಕ್ಷರನ ಸ್ವಲ್ಪ ನಿಮ್ಗೆ ಹೆಂಗೆ ಬೇಕಂಗೆ ಡಿಸೈನ್ ಮಾಡ್ಕೋಬೋದು. ಸ್ವಲ್ಪ ಇದು ಪೇಮೆಂಟ್ ಇದೆ, ಅದ್ರಿಗೋಸ್ಕರ ನಿಮಗೆ ಇವೆಲ್ಲ ಆಪ್ಷನ್ ಸ್ವಲ್ಪ ಎನೇಬಲ್ ಮಾಡಿಲ್ಲ ಅಷ್ಟೇ. ಏರಿಯಲ್ ಬ್ಲ್ಯಾಕ್ ಮಾಡಿದೆ ನೋಡ್ರಿ, ಇದಕ್ಕೆ ಭಾಳ ಡಿಫ್ರೆನ್ಸ್ ಇದೆ. ಇದು ಫಾಂಟ್ ಸ್ಟೈಲ್ ಅಂತಾರೆ, ಓಕೆನಾ? ಸೊ ಹಾಗಾದ್ರೆ ಫಾಂಟ್ ಸ್ಟೈಲ್ ಅಂದ್ರೆ ಓಕೆ ಗೊತ್ತಾಯಿತು. ಸೊ ಹಾಗಾದ್ರೆ ನಿಮಗೆ ಓಪನ್ ಮಾಡಿದಾಗ ಅಕ್ಷರ ಸೈಜ್ ಇರೋದು 11, ಓಪನ್ ಮಾಡಿದಾಗ ಅಕ್ಷರ ಸ್ಟೈಲ್ ಇರದೇನ್ರಿ ಎಷ್ಟ್ರಿ? ಅಕ್ಷರ ಸ್ಟೈಲ್ ಫಾಂಟ್ ಸ್ಟೈಲ್ ಅಂತಾರೆ, ಏನಂದರೆ ಕಲಿಬ್ರಿ ಇದೆ. ಇದೊಂದು ಸ್ವಲ್ಪ ತಿಳ್ಕೊಡ್ರಿ. ಸೊ ಎಕ್ಸಾಂಪಲ್ ನೋಡಿ ಇದು ಕೇಳಿ. ಅದಾದಮೇಲೆ ನೆಕ್ಸ್ಟು ಓಪನ್ ಮಾಡಿದಾಗ ಅಕ್ಷರ ಸೈಜ್ ಎಷ್ಟಿರ್ ಇದು ಪೇಜ್ ಸೈಜ್ ಎಷ್ಟಿರ್ತ ಅಂತ ಕೇಳ್ರಿ. ಓಪನ್ ಮಾಡಿದ ನಿಮ್ಗೆ ಎಷ್ಟಿರ್ತಪ್ಪ 100 ಇರುತ್ತೆ. ಇಲ್ಲ ನಾನು ಮಾಡ್ತೀನಿ ನೋಡ್ರಿ, ನಿಮ್ಗೆ ಇಲ್ಲಿ 100 ಕಾಣ್ತಾ ಇದೆ ಅಂತ ಅನ್ಕೋತೀರಿ. ಇಲ್ಲೇನು 100 ಇದೆಲ್ಲ ನೋಡ್ರಿ. ಸೊ ಇಲ್ಲಿ 100 ಇರ್ತಾರೆ, ಓಪನ್ ಮಾಡಿದಾಗ ಎಷ್ಟಿರ್ತಪ್ಪ ಅಂದರೆ 100. ಸೊ ಎಮ್ ಎಸ್ ವರ್ಡ್ ಆಫೀಸ್ ಎಮ್ ಎಸ್ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಓಪನ್ ಮಾಡಿದಾಗ ಸೊ ಅಲ್ಲಿ ಎಮ್ ಎಸ್ ವರ್ಡ್ನ ಗಾತ್ರ ಎಷ್ಟು, ಮಿನಿಮಮ್ ಸೈಜ್ ಮ್ಯಾಕ್ಸಿಮಮ್ ಸೈಜ್ ಮತ್ತು ಸಾಮಾನ್ಯವಾಗಿ ಎಷ್ಟು ಗಾತ್ರ ಇದೆ ಅಂತ ಕೇಳಿ. ಸೊ ಸಾಮಾನ್ಯವಾಗಿರೋದೇನ್ರಿ 100, ಮಿನಿಮಮ್ ಎಷ್ಟಿದೆ, ಮಿನಿಮಮ್ ಎಷ್ಟಿದೆ 10 ಇದೆ, ಮ್ಯಾಕ್ಸಿಮಮ್ ಎಷ್ಟಿದೆ 500 ಇದೆ. ಭಾಳಷ್ಟು ಎಕ್ಸಾಮಲ್ಲಿ ಮೋಸ್ಟ್ ರಿಪೀಟೆಡ್ ಕ್ವಶನ್. ಅದ್ರಿಗೋಸ್ಕರ ಮಿನಿಮಮ್ ಏನ್ರಿ 10, ಮ್ಯಾಕ್ಸಿಮಮ್ ಏನ್ರಿ 500 ಇದೆ. ಅದ್ರಿಗೋಸ್ಕರ ಸ್ವಲ್ಪ ಇದೊಂದು ಅಬ್ಸರ್ವ್. ಅದರ ಪವರ್ ಪಾಯಿಂಟ್ಗೆ ಎಷ್ಟಿದೆ, ಸೊ ಓಪನ್ ಮಾಡಿದಾಗ ಎಷ್ಟಿರ್ತಾರೆ ರೀ 100 ಇರುತ್ತೆ, ಮಿನಿಮಮ್ ಎಷ್ಟ್ರಿ 10, ಮ್ಯಾಕ್ಸಿಮಮ್ ಎಷ್ಟ್ರಿ 400 ಇದೆ. ಇದು ಕೂಡ 400 ಇದೆ, ಇಲ್ಲಿ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ ನಿಮ್ಗೆ ನೀಟಾಗಿ ಇಲ್ಲಿ ಕೆಳಗಡೆ ಸ್ವಲ್ಪ. ಹಾಗಾದ್ರೆ ಎಕ್ಸೆಲ್ ಎಷ್ಟಿದೆ, ಇದು ಕೂಡ ಸೇಮ್ ನೋಡ್ರಿ 100 ಇದೆ. ಸೊ ಮಿನಿಮಮ್ 10, ಇಲ್ಲಿ ಝೂಮ್ ಇನ್ ಅಂತಾರೆ ಇದನ್ನು, ಝೂಮ್ ಔಟ್ ಅಂದರೆ ಫುಲ್ ಝೂಮ್ ಆಗುತ್ತೆ ರೀ. ಝೂಮ್ ಔಟ್ ಅಂದರೆ ಏನು ರೀ 400 ಇದೆ, ಝೂಮ್ ಇನ್ ಝೂಮ್ ಔಟ್. ಸೊ ನೀವು ಇಲ್ಲಿ ವೀವ್ ಹೋದೆ ಅಂತ ಕೊಡ್ರಿ, ಇಲ್ಲಿ ವೀವ್ ಅಂತಿದೆ, ಇಲ್ಲಿ ಝೂಮ್ ಆಪ್ಷನ್ ಬರ್ತೈತೆ, ಇಲ್ಲಿದೆ ನೋಡ್ರಿ ಝೂಮ್ ಇನ್ ಝೂಮ್ ಔಟ್ ಅಂತ ಬರ್ತೈತೆ. ಸೊ ನಿಮಗೆ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಎಮ್ ಎಸ್ ಆಫ್ಸಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕೂಡ ಸೇಮ್ ಇದೆ, ಪೇಮೆಂಟ್ ಮಾಡಿದ್ರೆ ಚೆನ್ನಾಗಿ ಕೊಡ್ತಾನೆ, ಪೇಮೆಂಟ್ ಮಾಡಲ್ಲ ಫ್ರೀಯಾಗಿ ಯೂಸ್ ಮಾಡೋಕ್ಕೆ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಆಪ್ಷನ್ನ ಹೈಡ್ ಮಾಡ್ಯಾನ ಅಷ್ಟೇ. ಸೊ ಅದರ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಅಂತ ಬಂದಾಗ ಸೊ ಇಲ್ಲಿ ನೀವು ವರ್ಡ್ ಅಂದಾಗ ಏನ್ರಿ 400 ಇಲ್ಲ ಒಂದು ಟೇಬಲ್ ಹಾಕ್ತೇನೆ ನಾನು ನೀಟಾಗಿ ಸ್ವಲ್ಪ ನಿಮ್ಗೆ ತೋರಿಸ್ಬಿಡ್ತಂತೆ.
टेबल निम्गे दो वर्ड इले वन डब्ल्यू ओ आर डी वर्ड पावर पॉइंट एक्सेल वर्ड एक्सेल पावर पॉइंट मूरे साकु ನನಗೆ ಎಷ್ಟು ಬೇಕಲ್ಲ ಅಷ್ಟು ನಾನು ಎರೇಸ್ ಮಾಡ್ಕೋಬೋದು ಇದು ಸ್ವಲ್ಪ ಇದ್ರ ಜೊತೆ ಸೊ ಜಗಳ ಮಾಡಬೇಕಾಗುತ್ತೆ ಸೊ ಇಲ್ಲಿ ಫೈಲ್ ನೇಮ್ ಅಂತ ಕೊಡ್ತೀನಿ ನಾನು ಮೌಸ್ ಬೇಕಾಗುತ್ತೆ ಸೊ ಹಾಗಾದರೆ ಸ್ವಲ್ಪ ಮೌಸ್ ಕೊಡಿ ಓಕೆ ಸೊ ಮೌಸ್ ಜೊತೆ ನೀಟಾಗಿ ಆಪ್ರೇಟ್ ಮಾಡೋಣ ಅಂತ ಸೊ ನಿಮಗೆ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ ಸೊ ಸ್ಕ್ರೀನ್ ಕಾಣ್ರೆ ಎಲೆ ಸ್ವಲ್ಪ ಲಾಸ್ಟ್ ಟೇಬಲ್ನ ಸ್ವಲ್ಪ ಕ್ಲಿಯರ್ ಮಾಡಿಬಿಡ್ತೀನಿ ಈ ಲೈನ್ ಸ್ವಲ್ಪ ಜೂಮ್ ಸ್ವಲ್ಪ ನಿಮಗೆ ನೀಟಾಗಿ ಕಾಣತ್ತಾರೆ ಜೂಮ್ ಮಾಡೋಣ ಅಂತ ಸೊ ಹಾಗಾದರೆ ಸೊ ಇಲ್ಲಿ ಫೈಲ್ ನೇಮ್ ಅಂತ ಕೊಡ್ತೀನಿ ಫೈಲ್ ನೇಮ್ ವರ್ಡ್ ಏನಿದ್ರಿ ಡಾಕ್ಯುಮೆಂಟ್ ಇದರಲ್ಲೇ ನಿಮಗೆ ಮೊನ್ನೆ ಎಫ್ ಡಿ ಎ 2023 ಅಲ್ಲಿ 20 ಕ್ವಶನ್ ಕೇಳಿದ 20 ಕ್ವಶನ್ದಲ್ಲಿ ಇವನ್ನ ಐತೆ ಇದರಲ್ಲೇ ಒಂದು 5 ಕ್ವಶನ್ ಕವರ್ ಆಗ್ತಾವೆ ನೋಡ್ರಿ ಸೊ ಹಾಗಾದ್ರೆ ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ರಿ ಸೊ ಪವರ್ ಪಾಯಿಂಟ್ ಅಂದಾಗ ಪ್ರೆಸೆಂಟೇಷನ್ ಎಕ್ಸೆಲ್ ಅಂದಾಗ ವರ್ಕ್ ಬುಕ್ ಫೈಲ್ ನೇಮ್ ವರ್ಕ್ ಬುಕ್ ಸೊ ಹಾಗಾದ್ರೆ ನೆಕ್ಸ್ಟ್ ಫೈಲ್ ನೇಮ್ಗೆ ಗೊತ್ತಾಯ್ತು ಇವಾಗ ಪೇಜ್ ನೇಮ್ ಅಂತ ಕೊಡೋಣ ಪೇಜ್ ನೇಮ್ ನಿಮಗೆ ವರ್ಡ್ ಅಲ್ಲಿ ಪೇಜ್ಗೆ ನೇಮು ಪೇಜ್ ಅಂತಿದೆ ಬಟ್ ಪವರ್ ಪಾಯಿಂಟ್ ಅಲ್ಲಿ ಪೇಜ್ಗೆ ಸ್ಲೈಡ್ ಅಂತಾರೆ ಇಲ್ಲಿ ನಿಮಗೆ ಸೈಡ್ ಕಾಣ್ತಿದೆ ಅಂತ ಅನ್ಕೊಂಡು ಇಲ್ಲಿ ಸ್ಲೈಡ್ ಅಂತಿದೆ ನೋಡ್ರಿ ಸೊ ಇದಕ್ಕೇನಂತಾರೆ ಸ್ಲೈಡ್ ಸೊ ಇಲ್ಲಿ ನಾನು ನ್ಯೂ ಸ್ಲೈಡ್ ಅಂತ ಹೊಡೆದಂತಿಕ್ರೆ ಇನ್ನೊಂದು ಸ್ಲೈಡ್ ಬರ್ತೈತೆ ಇನ್ನೊಂದು ಹೊಡೆದಂತಿಕ್ರೆ ಇನ್ನೊಂದು ಬರ್ತೈತೆ ಪವರ್ ಪಾಯಿಂಟ್ ಅಲ್ಲಿ ಪೇಜ್ಗೆ ಏನಂತ ಕರೀತೀರಿ ಸ್ಲೈಡ್ ಸೊ ಹಾಗಾದ್ರೆ ಪವರ್ ಪಾಯಿಂಟ್ ಅಲ್ಲಿ ಪೇಜ್ಗೆ ಕರೆಯೋದು ಸ್ಲೈಡ್ ಇದು ಗೊತ್ತಿರಲಿ ನೆಕ್ಸ್ಟು ಎಕ್ಸೆಲ್ ಅಲ್ಲಿ ಪೇಜ್ಗೆ ಏನಂತಾರಪ್ಪ ಅಂದರೆ ಶೀಟ್ ಅಂತಾರೆ ಏನಂತಾರೆ ಇದಕ್ಕೆ ಶೀಟ್ ನಿಮ್ಗೇನು ಇಲ್ಲಿ ಕಾಣ್ತಾ ನೋಡ್ರಿ ಸೊ ಇದಕ್ಕೆ ಏನಂತಾರೆ ಇದಕ್ಕೆ ಶೀಟ್ ಇದು ಶೀಟ್ ಭಾಳ ಜನ ಎಕ್ಸೆಲ್ನ ಶೀಟ್ ಅನ್ಕೊಂತಾರೆ ಸ್ಪ್ರೆಡ್ ಶೀಟ್ ಅಂತಾರೆ ಸೊ ಸ್ಪ್ರೆಡ್ ಶೀಟ್ ಅಂತ ಬಂದಾಗ ಒಂದು ಅಬ್ಸರ್ವ್ ಮಾಡಿರಿ ಇವತ್ತು ನೀವೇನು ವಾಟ್ಸಪ್ ಯೂಸ್ ಮಾಡ್ತಾರಲ್ರಿ ಅಷ್ಟು ಚಂದ ಯೂಸ್ ಮಾಡೋಕ್ಕೆ ಮೇನ್ ಮುಖ್ಯವಾದ ಕಾರಣ ಅಲ್ಲಿ ಟೇಬಲ್ ಸಿಸ್ಟಮ್ ಇದ್ರಿ ಏನರಲ್ಲಿ ಟೇಬಲ್ ಸಿಸ್ಟಮ್ ಟೇಬಲ್ ಸಿಸ್ಟಮ್ ಅಂತ ಬಂದಾಗ ರೀ ಒಂದು ಅಬ್ಸರ್ವ್ ಮಾಡಿರಿ ಇವತ್ತು ನಿಮಗೆ ಸ್ಕೂಲು ಕಾಲೇಜಲ್ಲಿ ಟೈಮ್ ಟೇಬಲ್ ಹಾಕಿರ್ತಾರೆ ಆ ಟೈಮ್ ಟೇಬಲಲ್ಲಿ ನೀಟಾಗಿ ಟೇಬಲ್ದಲ್ಲಿ ಈ ವಾರದಲ್ಲಿ ಇಷ್ಟು ಕ್ಲಾಸ್ ಈ ಟೈಮ್ಗೆ ನೀಟಾಗಿ ಹಾಕಿರ್ತಾರೆ ಅದೇ ತಿರುಗಿ ಐ ಪಿ ಎಲ್ ನಡೆಯುತ್ತೆ ಐ ಪಿ ಎಲ್ ಕೂಡ ನೋಡ್ರಿ ಸ್ಕೋರ್ನ ಅದೆಲ್ಲ ಟೇಬಲ್ ಫಾರ್ಮೇಟಾಗಿ ಕೊಡ್ತಾರೆ ಸೊ ಹಾಗಾಗಿ ನೀಟಾಗಿ ಅಂಡರ್ಸ್ಟ್ಯಾಂಡ್ ಅದನ್ನೇ ಒಂದು ಕಳ್ಳಿಂದ ಬರ್ಕೊಂತಂದ್ರೆ ಹೆಂಗಿರ್ತ ಪರಿಸ್ಥಿತಿ ಭಾಳ ವಿಚಿತ್ರವಾಗಿರುತ್ತೆ ಗಂಭೀರವಾಗಿರುತ್ತೆ ಹಾಗಾಗಿ ಇವತ್ತು ಟೆಲಿಗ್ರಾಮ್ ಅಂತ ಬಂದಾಗ ರೀ ಅಲ್ಲಿ ಟೇಬಲ್ ಸಿಸ್ಟಮ್ ಇಲ್ಲ ವಾಟ್ಸಪ್ಪಲ್ಲಿ ಟೇಬಲ್ ಸಿಸ್ಟಮ್ ಇದೆ ಹಾಗಾಗಿ ಒಂದು ಸೈಡೆ ಚಾರ್ಟ್ಸು ಒಂದು ಕಡೆ ಸ್ಟೇಟಸ್ಸು ಇನ್ನೊಂದು ಕಡೆ ಕಾಲ್ ಬರ್ತಾರೆ ಅದೇ ಟೆಲಿಗ್ರಾಮ್ ನೋಡ್ರಿ ಎಲ್ಲ ಮರ್ಜ್ ಆಗಿರುತ್ತೆ ಸೊ ಹಾಗಾಗಿ ಎಲ್ಲರೂ ವಾಟ್ಸಪ್ನ ಇಷ್ಟಪಡಕ್ಕೆ ಇವತ್ತು ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಕೂಡ ಅಷ್ಟೇ ಟೇಬಲ್ ಸಿಸ್ಟಮ್ ಇದೆ ಸೊ ಹಾಗಾಗಿ ಇವತ್ತು ಏನೇನು ನಾವು ಡಾಟಾ ಕೊಡಬೇಕಾ ನಿಮಗೆ ಟೇಬಲ್ ಸಿಸ್ಟಮಲ್ಲಿ ಕೊಟ್ಟಂತಿಕ್ರೆ ಭಾಳ ಚಂದ ಅರ್ಥ ಆಗುತ್ತೆ ಅದ್ರ ಬಿಟ್ಟು ಏನಪ್ಪ ಉದ್ದ ಎಲ್ಲ ಸ್ಟೋರಿ ಕೊಟ್ಟರೆ ಯಾರಿಗೂ ಅರ್ಥ ಆಗಲ್ಲ ಅದ್ರಿಗೋಸ್ಕರ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಆದಂಥ ಒಂದು ಮಹತ್ವವಾದ ಬದಲಾವಣೆ ಇದೆ ಯಾವುದಪ್ಪ ಅಂದರೆ ಟೇಬಲ್ ಸಿಸ್ಟಮ್ ಸೊ ಡಾಟಾ ಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಬರ್ತಾರೆ ಇವತ್ತು ಭಾಳಷ್ಟು ಏನಪ್ಪ ಸೂಪರ್ ಮಾರ್ಕೆಟು ಸಾಫ್ಟ್ವೇರ್ ಕಂಪ್ನಿಗಳು ಎಲ್ಲ ಕಡೆ ಏನಪ್ಪ ಡಾಟಾ ಬೇಸ್ನ ಮೇಂಟೈನ್ ಮಾಡೋದು ಟೇಬಲಲ್ಲಿ ಮಾಡ್ತಾರೆ ಸೊ ಹಾಗಾಗಿ ಯಾರು ಡಿ ಬಿ ಎಮ್ ಎಸ್ ಡಾಟಾ ಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕಲ್ತಿದ್ದಂತಿಕ್ರಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕಲ್ರಿ ಯಾಕಂದ್ರೆ ಅದ್ರ ಮೇಲೆ ಭಾಳ ದೊಡ್ಡ ಫ್ಯೂಚರ್ ಇದೆ ಸೊ ಹಾಗಾದ್ರೆ ಇದರಲ್ಲಿ ಈ ಒಂದು ಟೇಬಲ್ ಸಿಸ್ಟಮ್ಗೆ ಏನಪ್ಪ ಅಂದರೆ ಶೀಟ್ ಅಂತಾರೆ ಸ್ಪ್ರೆಡ್ ಶೀಟ್ ಅಂದರೆ ಸ್ಪ್ರೆಡ್ ಶೀಟ್ ಅಂತ ಬಂದಾಗ ಏನ್ರಿ ರೋಸ್ ಆ್ಯಂಡ್ ಕಾಲಮ್ಸ್ ಇರುತ್ತೆ ಓಕೆನಾ ಸೊ ರೋಸ್ ಆ್ಯಂಡ್ ಕಾಲಮ್ಸ್ ಇದ್ದಾಗಿದೆ ಏನ್ರಿ ಇದರಲ್ಲಿ ಎಮ್ ಎಸ್
ಎಕ್ಸೆಲ್ ನಲ್ಲಿ ಪೇಜ್ ಏನಂತ ಕರಿತೀವಿ ನಾವು ಶೀಟ್ ಅಂತ ಕರಿತೀವಿ. ಸೊ ಹಾಗಾದ್ರೆ ಇಲ್ಲಿ ಸ್ವಲ್ಪ ನೀವು ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ನೋಡಿದಾಗ ಇಲ್ಲಿ ವರ್ಡ್ ಓಪನ್ ಮಾಡ್ರಿ, ನಿಮಗೆ ಒಂದೇ ಒಂದು ಪೇಜ್ ಐತ್ರಿ, ಓಕೆನಾ? ಪವರ್ ಪಾಯಿಂಟ್ ಓಪನ್ ಮಾಡ್ರಿ, ನಿಮಗೆ ಒಂದೇ ಒಂದು ಸ್ಲೈಡ್ ಇರುತ್ತೆ. ಅದೇ ನೀವು ಎಕ್ಸೆಲ್ ಓಪನ್ ಮಾಡಿದಾಗ ಶೀಟ್ ಎಷ್ಟು ಇರ್ತದೆ? ಮೂರು ಇರ್ತವೆ. ಇಲ್ಲಿ ನಾನು ತಗೊಂಡಿನಿ, ಬಟ್ ಆ್ಯಕ್ಚುಲಿ ಎಮ್ ಎಸ್ ಆಫೀಸಲ್ಲಿ ಏನಪ್ಪ ನೀವು ಎಕ್ಸೆಲ್ನ ಓಪನ್ ಮಾಡಿದಾಗ ಮೂರು ಶೀಟ್ ಬರ್ತವೆ. ಇದುವರೆಗೆ ನಡೆದಂತಹ ಭಾಳಷ್ಟು ಎಕ್ಸಾಮಲ್ಲಿ ಇದನ್ನೇ ಬಳಸೋದು ಕೇಳಿದ ಕ್ವಶನ್. ಸೊ ಹಾಗಾದ್ರೆ ಮೊನ್ನೆ ಕ್ವಶನ್ ಕೇಳಿದ್ದ, ಏನು ಕೇಳಿದ ಕ್ವಶನ್ ಗೊತ್ತಾ? ಸೊ ಇಲ್ಲಿ ನೀಟಾಗಿ ಕಾಣುತ್ತೆ ಅಂತ ಅನ್ಕೋತೀನಿ. ಶೀಟ್ ಅಂತ ಕರಿತಾರೆ, ಇಲ್ಲಿ ಶೀಟ್ ಅಂತ ಬರೆಯೋಣ. ಸೊ ಶೀಟ್ ಅಂತ ಬರೆಯೋಣ. ಸೊ ಹಾಗಾದ್ರೆ ಇಲ್ಲಿ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಸ್ವಲ್ಪ ಅದನ್ನ ಲ್ಯಾಂಡ್ಸ್ಕೇಪ್ ತೊಗೊಂಡ್ಬಿಡ್ತೀನಿ, ನಿಮ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಜೂಮ್ ಮಾಡ್ತೀನಿ, ಸ್ವಲ್ಪ ನೋಡ್ಕೊಳ್ರಿ. ಎಕ್ಸಾಮಲ್ಲಿ ಇದನ್ನೇ ಜಾಸ್ತಿ ಹೈಲೈಟ್ ಮಾಡಿ ಕೇಳ್ತಾನೆ. ನಾ ಇವಾಗ ಏನು ಲ್ಯಾಂಡ್ಸ್ಕೇಪ್ ಮಾಡಿದ್ರೆ ಅದನ್ನು ಕೇಳ ನೆನಪಿರಲಿ, ನಾ ಇಲ್ಲಿ ಏನು ಆಪ್ರೇಟ್ ಮಾಡಿದ್ರೆ ಅವೆಲ್ಲ ಹುಡ್ರನ್ನ ಕೇಳಿದ್ದೇನಾ? ಮೊನ್ನೆ ಎಫ್ ಡಿ ಎ 2023 ನವಂಬರಲ್ಲಿ ಎಕ್ಸಾಮ್ ಆಯ್ತು, ಅಲ್ಲಿ ಕ್ವಶನ್ ಆಗಿತ್ತು ಪೇಜ್ ಡಾಕ್ಯುಮೆಂಟ್ ಯಾವುದನ್ನು ಯಾವುದು ಒಳಗೊಂಡಿದೆ? ಯಾವುದ್ರಲ್ಲಿದ್ದರೆ ಪೇಜ್ ಡಾಕ್ಯುಮೆಂಟ್ ವರ್ಡಲ್ಲಿದೆ, ಸ್ಲೈಡ್ ಪ್ರೆಸೆಂಟೇಷನ್ ಎಲ್ಲೈತಿಂಕೈತೆ, ಎಲ್ಲೈತ್ರಿ ಪವರ್ ಪಾಯಿಂಟಲ್ಲಿದೆ, ಶೀಟ್ ಎಲ್ಲೈತ್ರಿ ಎಕ್ಸೆಲ್ದಲ್ಲಿದೆ. ಮೂರು ಕ್ವಶನ್ ಆಗಿದ್ದು. ಆಮೇಲೆ ನೆಕ್ಸ್ಟ್ ಇನ್ನೂ ಕೇಳಿದ್ದ, ಸೊ ಇಲ್ಲಿ ಈ ಒಂದು ಎಕ್ಸೆಲ್ನಲ್ಲಿ ಶೀಟ್ ಇದಲ್ರಿ, ಈ ಶೀಟ್ನ ಯಾವ ಮೂಲ ಘಟಕ ಏನಂತ ಕೇಳಿದೆ? ಶೀಟ್ನ ಮೂಲ ಘಟಕ ಏನಂತ ಕೇಳಿದೆ? ಶೀಟ್ನ ಮೂಲ ಘಟಕ ಏನು? ಶೀಟ್ನ ಮೂಲ ಘಟಕ ಈ ಒಂದು ಶೀಟ್ ತಯಾರಾಕ ಈ ಥರ ಬಾಕ್ಸ್ಲಿಂದನೇ ತಯಾರು ಮಾಡಿರಿ. ಸೊ ಹಾಗಾದ್ರೆ ಮೂಲ ಘಟಕ ಏನಪ್ಪ ಸೆಲ್, ಈ ಬಾಕ್ಸ್ಗಳಂತಾರೆ ಸೆಲ್ ಅಂತಾರೆ. ಸೊ ಆಗ ಇದನ್ನು ಮೊನ್ನೆ ಕ್ವಶನ್ ಕೇಳಿದ್ದ. ಸೊ ಏನಪ್ಪರ ಈ ಒಂದು ಸ್ಪ್ರೆಡ್ ಶೀಟ್ ಅಂದರೆ ಎಲ್ಲರೂ, ಈ ಒಂದು ಸ್ಪ್ರೆಡ್ ಶೀಟ್ನ ಮೂಲ ಘಟಕ ಏನು? ಇವೆಲ್ಲ ಇದರಿಂದ ತಯಾರಾಯ್ತು ರೀ. ಸೊ ಇವತ್ತು ನದಿ ನದಿ ಸೇದಪ್ಪ ಸಮುದ್ರ ಅಂದ್ರೆ ಅದೇ ಥರ ಈ ಒಂದು ಸ್ಪ್ರೆಡ್ ಶೀಟ್, ಈ ಒಂದು ಶೀಟ್ ತಯಾರಾದಲ್ಲಿಂದ ತಯಾರಾಯ್ತು ರೀ ಶೆಲ್ಲಿಂದ. ಸೊ ಇಲ್ಲಿ ಏನು ನಿಮ್ಗೆ ಬಾಕ್ಸ್ ಕಾಣ್ತಾವಲ್ಲ ರೀ, ಈ ಬಾಕ್ಸಿಗೆ ಸೆಲ್ ಅಂತಾರೆ. ಸೊ ಅದ್ರ ಸೆಲ್ ಅಂತ ಬಂದಾಗ, ಸೊ ಇಲ್ಲಿ ಭಾಳ ಜನ ಕೋಶ ಅಂತ ಹೇಳ್ತಾರೆ, ಕೋಶ ಅಂತ ಯಾವತ್ತು ಸತ್ತರೂ ಜೀವನದಲ್ಲಿ ಯೂಸ್ ಮಾಡೋಕೊಡ್ರಿ, ಅಲ್ಲಿ ಸೆಲ್ ಅಂತಲೇ ಬಳಸ್ರಿ, ಓಕೆನಾ? ಭಾಳ ಜನ ಇವತ್ತು ಸರ್ ಕಂಪ್ಯೂಟರ್ ಕ್ಲಾಸ್ನ ಹಚ್ಚ ಕನ್ನಡದಲ್ಲಿ ಮಾಡೋಕ್ಕಾರ ಸರ್ ಇಂಗ್ಲೀಷಲ್ಲಿ ಮಾಡ ಅಂತ ಕೇಳ್ತಾ ಇರ್ತೀರಿ. ಬಟ್ ಒಂದು ಅಬ್ಸರ್ವ್ ಮಾಡಿರಿ, ನಾ ಇಲ್ಲೇನು ಪ್ರತಿಯೊಂದು ಏನು ನೋಡೋ ಕಂಟೆಂಟ್ನ ಆಲ್ಮೋಸ್ಟ್ ಎಲ್ಲ ಇಂಗ್ಲೀಷ್ ಇದಾವ್ರಿ, ಓಕೆನಾ? ಎಲ್ಲ ಏನು ಇಂಗ್ಲೀಷ್ ಇದಾವ, ಸ್ವಲ್ಪ ಸ್ವಲ್ಪ ಕನ್ನಡ ಇದೆ, ನೆನ್ಪಿಟ್ಕೊ. ಹೆಂಗೆ ಹೇಳೋದಂತಿಕೋರಿ, ಟಿ ವಿಗೆ ರೀಚಾರ್ಜ್ ಮಾಡು, ಟಿ ವಿ ರೀಚಾರ್ಜು ಮಾಡು, ಇದನ್ನು ಅಚ್ಚ ಕನ್ನಡದಲ್ಲಿ ಮಾತಾಡಪ್ಪ ನೋಡೋಣ, ಆಗುತ್ತೆ ನಿನ್ನ ಕೈಯಲ್ಲಿ? ಆಗಲ್ಲ. ಸೊ ನೀನು ಯಾರಿಗೇ ಆ ನಿನ್ನ ಕೈಯಲ್ಲಿ ಆದರೂ ಯಾರಿಗಾದ್ರು ಏನಂತೀವಿ ಬಾಯಿ ಬಂದ ಬಿತ್ತಾರೆ, ಯಾವಲ್ಲೇ ನಿನ್ನ ಶಾಲೆ ಕಳಿಸ್ತಾವನ ಅಂತ ಹೇಳ್ತಾರೆ. ಟ್ರೈನ್ ಟಿಕೆಟ್ ಬುಕ್ ಮಾಡು, ಅಚ್ಚ ಕನ್ನಡದಲ್ಲಿ ಮಾತಾಡಿ ನೋಡು, ಆಗುತ್ತಾ? ಟ್ರೈನು ಟಿಕೆಟು ಬುಕ್ ಮಾಡೋಷ್ಟೇ ಕನ್ನಡ ಐತೆ, ಎಲ್ಲ ಇರೋದು ಇಂಗ್ಲೀಷ್ ಐತೆ, ಬಟ್ ನಮ್ಮ ಹುಡುಗರಿಗೆ ಅರ್ಥ ಹೋಗ್ತದೆ. ಸೊ ಎಲ್ಲ ಏನು ಮಾಡ್ತಾರೆ, ಮಿಕ್ಸ್ ಮಾಡಿ ಎಲ್ಲ ಏನಪ್ಪ ಕನ್ನಡದಲ್ಲಿ ಇರ್ತಾರೆ, ಇಲ್ಲ ಎಲ್ಲ ಇಂಗ್ಲೀಷ್ ಹೇಳ್ತಾರೆ. ಇವತ್ತೆಲ್ಲ ನೀವು ಮಾತಾಡೋ ಟೈಮಲ್ಲಿ 80% ಇಂಗ್ಲೀಷ್ ಮಾತಾಡಕತ್ರಿ, ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡಕತ್ರಿ. ಬಟ್ ಭಾಳ ಜನಕ್ಕಂತ ನಾ ಕನ್ನಡ ಮಾತಾಡ್ತೀನಿ, ನಾನು ಕನ್ನಡ ಅರ್ಥ ಆಗುತ್ತಾ, ಇಂಗ್ಲೀಷ್ ಬರಲ್ಲ ಅಂತಿದ್ದೆ. ಬಟ್ ಹೇಳ್ಬೇಕಂದ್ರೆ ನಿನಗೆ ಕನ್ನಡನೇ ಬರಲ್ಲ, ನಿನಗೆ ಇಂಗ್ಲೀಷ್ ಚೆನ್ನಾಗಿ ಬರಕತ್ತೆ. ಬಟ್ ನೀನು ಬ್ರಹ್ಮದಲ್ಲಿ ಇದ್ದಷ್ಟೇ, ಆ ಬ್ರಹ್ಮಿಂದ ಹೊರಗೆ ಬಪ್ಪಿ. ಯಾಕಂದ್ರೆ ಕೆಲವು ಜನ ಮಾಡ್ತಾ ಇದ್ದಾರೆ, ಅವರೆಲ್ಲ ಏನು ಮಾಡ್ತಾ ಗೊತ್ತೇನ್ರಿ, ಯಾವುದೋ ಒಂದು ಗೂಗಲ್ಗೆ ಹೋಗ್ತಾರೆ, ಇಲ್ಲ ಯಾರೋ ಒಬ್ರು ಬುಕ್ಕ ಬರ್ತಾ ಬುಕ್ದಲ್ಲಿ ಇರೋದು ಎಲ್ಲ ಕಂಟೆಂಟ್ ಇಲ್ಲಿ ಹಾಕ್ಬಿಡ್ತಾರೆ, ಎಲ್ಲ ಹುಡ್ರು ಡೈರೆಕ್ಟಾಗಿ ಇಡ್ಬಿಡ್ತಾರೆ. ಬಟ್ ನಾನು ಯಾವುದೇ ಕಾರಣಕ್ಕೂ ಪ್ರಿಪ್ರೇಷನ್ ಮಾಡ್ಕೊಂಬಂದಿಲ್ಲ, ಎಲ್ಲ ಡೈರೆಕ್ಟ್ ನಿಮ್ಮ ಲೈವ್ ಮುಂದೆ ಟೈಪ್ ಮಾಡಾಕತ್ತೀನಿ, ನಿಮ್ಮ ಲೈವ್ ಮುಂದೆ ತೋರ್ಸಕತ್ತೀನಿ. ಯಾಕಂದ್ರೆ ರೀ ಸಬ್ಜೆಕ್ಟ್ ಅಂತ ಬಂದಾಗ ಇಲ್ಲೆಲ್ಲ ಇಂಗ್ಲೀಷ್ ಇದಾವೆ ರೀ, ಇದನ್ನು ನಿಮ್ಗೆ ಅರ್ಥ ಮಾಡಿಸ್ಬೇಕಷ್ಟೇ. ಇಲ್ಲೇನೋ 5 ಮಾರ್ಕ್ಸ್ 10 ಮಾರ್ಕ್ಸ್ ಬರೆಯೋಕ್ಕೋಕತ್ತೀನಿ, ನೀವು ಯಾರಾದರೂ ಟಿಕ್ ಮಾಡಕತ್ತೀನಿ, ನಾಲ್ಕು ಆಪ್ಷನ್ ಇರ್ತಾವೆ ರೀ, ಜಸ್ಟ್ ನೋಡ್ಕೊಂಡು ಹೋಗ್ಬೇಕು, ಹೋಗಲ್ಲಿ ಟಿಕ್ ಮಾಡ್ಬೇಕಷ್ಟೇ, ಓಕೆನಾ? ಅದ್ರ ಬಿಟ್ಟು ಇಲ್ಲಿ ಬಾಯ್ಪಾಟಕಂ ಕುಂತೆ, ನೋಟ್ಸ್ ಬರ್ಕೊಂಡು ಕುಂತೆ, ಯಾರೋ ಕೊಟ್ಟಿದ್ದು ಓದ್ದೆ, ನೋ. ಸೊ ಇಲ್ಲೇನಪ್ಪ ಪ್ರಾಕ್ಟಿಕಲ್ ನಾಲೆಜ್ ಇದೆ, ಈ ಪ್ರಾಕ್ಟಿಕಲ್ ನಾಲೆಜ್ ತಿಳ್ಕೊಡ್ರಿ, ಯಾಕಂದ್ರೆ ಎಕ್ಸಾಮಲ್ಲಿ ಇದೇ ಇಂಪಾರ್ಟೆಂಟ್ ಇದೆ, ಓಕೆನಾ? ಸೊ ಅದರಲ್ಲಿ ಮೊನ್ನೆ ಎಕ್ಸಾಮಲ್ಲಿ ನೋಡಪ್ಪ ಎಷ್ಟು ಸಿಲ್ಲಿ ಸಿಲ್ಲಿ ಕೇಳೋಣ, ಇದುವರೆಗೂ ಕೇಳಿಲ್ಲ ಅಂತ ಅಂದಿದ್ದೆ, ಬಟ್ ಕೇಳೋಣ. ಹಿಂದೆ ಹುಡ್ರು ಬ್ಯಾಚ್ ಕೇಳೋ ಟೈಮಲ್ಲಿ, ಸೊ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋ ಟೈಮಲ್ಲಿ ಇವೆಲ್ಲ ಬರ್ಸಿದ್ದೆ, ಬಟ್ ಮೊನ್ನೆ ಕೇಳೋಣ. ಯಾಕೆ ಬರ್ಸಿದ್ರೆ ಅಂತ ಬಂದಾಗ ಕಂಪ್ಯೂಟರ್ ಇವೆಲ್ಲ ಬೇಸಿಕ್ ಇದ್ದಾರೆ, ಇವೇ ಕೇಳ್ತಾನೆ. ನಿಮಗೆ ಇಲ್ಲಿ ಕಂಪ್ಯೂಟರ್ ಬಗ್ಗೆ ಬೇಸಿಕ್ ನಾಲೆಜೇ ಕೇಳ್ತಾನೆ, ತಗ ಡೆಪ್ತ್ ಆಗಿ ಹೈ ಲೆವೆಲ್ ಆಗಿ ಕೇಳಲ್ಲ. ಒಂದು ಎಕ್ಸಾಂಪಲ್ ಕ್ವಶನ್ ಕೇಳ್ರಿ, ಎ ಪಕ್ಕದಲ್ಲಿರುವ ಕೀ ಯಾವುದಂತ ಕೇಳ್ರಿ. ನೀವೆಲ್ಲ ಚಾಟಿಂಗ್ ಮಾಡ್ತಲ್ಲಪ್ಪಿ, ಎ ಪಕ್ಕದಲ್ಲಿ ಯಾವುದೈತೆ ಕೀ? ಎಸ್ ಇರುತ್ತೆ. ಇಂಥ ಸಿಲ್ಲಿ ಸಿಲ್ಲಿ ಕ್ವಶನ್ ಕೇಳೋಣ, ಉದ್ದವಾದ ಕೀ ಯಾವುದು ಅಂದ್ರೆ ಇಲ್ಲೆಲ್ಲ ಕಂಪ್ಯೂಟರ್ ಬಗ್ಗೆ ಬೇಸಿಕ್ ನಾಲೆಜ್ ಕೇಳೋಕೆ ಚೆನ್ನ. ಸದ್ರಗೋಸ್ಕರ ಎಲ್ಲ ಒಂದು ಕೇಳಲ್ಲ, ನೀವೇನು ಯೂಸ್ ಮಾಡ್ತಾರೆ ಅವ್ರ ಸ್ವಲ್ಪ ನೀಟಾಗಿ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಕ್ವಶನ್ಗೆ ಆನ್ಸರ್ ಮಾಡ್ಕೊಳ್ರಿ, ಓಕೆನಾ? ಅದ್ರಗೋಸ್ಕರ ಚಾಟಿಂಗ್ ಮಾಡೋ ಟೈಮಲ್ಲಿ ಇವೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಚಾಟಿಂಗ್ ಮಾಡ್ರಿ, ಓಕೆನಾ? ಸೊ ಹಾಗಾದ್ರೆ ಇದು ಅರ್ಥ ಇದೆ ಅಂತ ಅನ್ಕೋತೀನಿ ನಾನು. ವರ್ಡು ಎಕ್ಸೆಲ್ಲು ಪವರ್ ಪಾಯಿಂಟ್, ಸೊ ಇಲ್ಲಿ ಪೇಜ್ಗೆ ನಂತರ ಮತ್ತು ಫೈಲ್ ನೇಮ್ ಏನಂತೆ ಮತ್ತು ಯಾವುದ್ರ ಮೊನ್ನೆ ಒಂದು ಎಕ್ಸಾಂಪಲ್ ಕೇಳಿದೆ, ಮತ್ತೆ ಪ್ರೆಸೆಂಟೇಷನ್ ಮತ್ತೊಂದು ಹೆಸರು ಪವರ್ ಪಾಯಿಂಟ್, ಕ್ಲಿಯರ್ ಅರ್ಥ ಆಯಿತು. ಅದಾದಮೇಲೆ ನಿನ್ನ ನಿಮ್ಗೆ ಇನ್ನೊಂದು
ಇಲ್ಲ ರೆಡ್ ಲೈನ್ ಬರಕತ್ತೆ ನೋಡ್ರಿ, ರೆಡ್ ಲೈನ್ ರೆಡ್ ಲೈನ್ ಬರ್ತಾ ಇದೆನಾ? ರೆಡ್ ಲೈನ್ ಯಾವಾಗ ಬರ್ತೈತೆ, ಗ್ರೀನ್ ಲೈನ್ ಯಾವಾಗ ಬರ್ತೈತೆ, ಬ್ಲೂ ಲೈನ್ ಯಾವಾಗ ಬರ್ತಂತ ಅದನ್ನೂ ಕೇಳಿ ನಾನು ನೆನ್ಪಿಟ್ಕ. ನೀವು ಟೈಪ್ ಮಾಡೋ ಟೈಮಲ್ಲಿ ಅವು ಲೈನ್ಸ್ ಬರ್ತಾ ಇರ್ತಾವ, ಪ್ರಿಂಟ್ ಮಾಡಿದಾಗ ಬರಲ್ಲ, ನೀವು ಟೈಪ್ ಮಾಡಿದಾಗ ಅಷ್ಟೇ ಬರ್ತದೆ. ನಿನ್ನ ಹೆಸರು ಟೈಪ್ ಮಾಡಪ್ಪೇ ರೆಡ್ ಕಲರಲ್ಲಿ ಬರ್ತದೆ, ಉಳಿಗಿದ ಯಾವಾಗ ಬಂದಿಲ್ಲ. ಸೊ ಹಾಗಾದ್ರೆ ಇಲ್ಲಿ ರೆಡ್ಡು, ಗ್ರೀನು, ಬ್ಲೂ, ಲೈನ್ಸ್ ಇನ್ ವರ್ಡ್ ಎಲ್ಲ ಡಾಟಾ ಇಲ್ಲಿರ್ತಾರೆ. ಇದನ್ನೇ ನಾವು ನೀಟಾಗಿ ಕಾಪಿ ಪೇಸ್ಟ್ ಮಾಡ್ಬೇಕಷ್ಟೇ. ನಾ ಏನು ನಿಮ್ಗೆ ಹೇಳ್ತಾನಲ್ರಿ, ನಾನೇ ಎಲ್ಲ ಇವ್ರನ್ನ ಕಂಡಿಡಿದಿಲ್ಲ, ಆಲ್ರೆಡಿ ಡಾಟಾ ಇದಾದ್ರೆ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಾಗುತ್ತೆ ಅಷ್ಟೇ. ನಿಮ್ಗೆ ಏನಾದ್ರು ಒಂದು ಕಂಟೆಂಟ್ ಕೊಟ್ಟಿರ್ರಿ, ಆ ಕಂಟೆಂಟ್ ಇರೋ ಡಾಟಾನ ನೋಡ್ಕೊಂಡು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೇಕಷ್ಟೆ. ಮಹಾನ್ ಬಾರು ವಿಡಿಯೋ ಕೂಡ ಮಾಡಿದಾರ, ಇಂಥವ್ನ ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ. ಸ್ವಲ್ಪ ಇದು ನಿಮ್ಗೆ ಕಾಣ್ತಾ ಇಲ್ಲ ಅಂತ ಅನ್ಕೊಂತೀನಿ. ಇದು ನಿಮ್ಗೆ ಕಾಣ್ತಾ ಇದೆ ನೋಡ್ರಿ. ಸೊ ಮಯಾಂಕ ಅಂತಿದೆ, ರಜಪೂತ್ ಅಂತಿದೆ, ಅದು ರೆಡ್ ಲೈನ್ ಬಂದೈತೆ. ಆರ್ಗನೈಸ್ಡ್ ಅಂತಿದೆ, ಅದರಲ್ಲಿ ಗ್ರೀನ್ ಲೈನ್ ಬಂದೈತೆ. ಇಲ್ಲಿ ಮೀಟಿಂಗ್ ಅಂತಿದೆ, ಇಲ್ಲಿ ಬ್ಲೂ ಲೈನ್ ಬಂದೈತೆ. ಅಂದರೆ ಮೂರು ಲೈನ್ಗಿರೋ ಡಿಫ್ರೆನ್ಸ್ ಏನು ಅಂತ ಬಂದಾಗ ಸಿಂಪಲ್ ಆಗಿ ನೋಡ್ರಿ, ಸ್ಪೆಲ್ಲಿಂಗ್ ಮಿಸ್ಟೇಕ್. ರೆಡ್ ಲೈನ್ ಬಂದ್ರೆ ಏನ್ರಿ, ಸ್ಪೆಲ್ಲಿಂಗ್ ಮಿಸ್ಟೇಕ್, ಅಕ್ಷರ ದೋಷ ಅಂತಾರೆ ಇದನ್ನ. ಓಕೆನಾ, ಸ್ಪೆಲ್ಲಿಂಗ್ ಮಿಸ್ಟೇಕ್. ನಾ ಕನ್ನಡ ಹೇಳಕತ್ತೀನಿ, ಇಂಗ್ಲೀಷ್ ಹೇಳ್ಕತ್ತೀನಿ, ಜಾಸ್ತಿ ನಾ ಹೇಳದೆ ಇಂಗ್ಲೀಷ್ ಓಡ್ಸೆ, ಸ್ವಲ್ಪ ಸ್ವಲ್ಪ ಕನ್ನಡ ಬಳಸಕತ್ತೀನಿ. ಬಟ್ ಎಲ್ಲರೂ ಭ್ರಮದಲ್ಲಿ ಇರೋದೇನಪ್ಪ, ಇವ್ರು ಕನ್ನಡದಲ್ಲಿ ಹೇಳ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಭಾಳ ಜನ ಹೇಳ್ತಾರೆ, ಹಚ್ಚ ಕನ್ನಡದಲ್ಲಿ ಕಂಪ್ಯೂಟರ್ ತರಪಿ ಸತ್ರ ಅವ್ರು ಹೇಳಿದವ್ರಿಗೂ ಅರ್ಥ ಆಗಿರಲ್ಲ ಸಬ್ಜೆಕ್ಟು, ಕೇಳಿದವ್ರಿಗೂ ಅರ್ಥ ಆಗಿರಲ್ಲ, ಹಚ್ಚ ಕನ್ನಡದಲ್ಲಿ ಹೇಳಿದ್ದಕ್ಕೆ ಗೊತ್ತಾಗಲ್ಲ. ಓಕೆನಾ, ನೀವು ಕಂಪ್ಯೂಟರ್ ಎಕ್ಸಾಮ್ ಬರೋ ಟೈಮ್ ಲೋ ನೋಡ್ರಿ, ಅಲ್ಲೆಲ್ಲ ಇಂಗ್ಲೀಷ್ ವರ್ಡ್ಸ್ ಇರ್ತಾವ. ಕೀಬೋರ್ಡ್ಗೆ ಕೀಬೋರ್ಡ್ ಅಂತ ಇರ್ತವೆ, ಕೀಲಿ ಮನೆ ಅಂತಿರಲ್ಲ, ಮೌಸ್ಗೆ ಮೌಸ್ ಅಂತ ಇರ್ತ, ಮೂಷಕ್ ಅಂತಿರಲ್ಲ. ಓಕೆನಾ, ಸೊ ಆದ್ರೆ ನೀವು ಸ್ವಲ್ಪ ಏನಪ್ಪಾ, ಇಲ್ಲಿ ಇಂಗ್ಲೀಷ್ ವರ್ಡ್ ಇರ್ತಾವೆ ಅವ್ನೇ ಕೇಳ್ತಾರೆ ಕನ್ನಡದಲ್ಲಿ. ಓಕೆನಾ, ಸೊ ಹಾಗಾದ್ರೆ ಇಲ್ಲಿ ರೆಡ್ ಲೈನ್ ಬಂದ್ರೆ ಏನ್ರಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಅನ್ಕೋಬೇಕು. ಅದೇ ಗ್ರೀನ್ ಲೈನ್ ಬಂದ್ರೆ ಏನಪ್ಪಾರ, ಇಲ್ಲಿ ಆರ್ಗನೈಸ್ ಅಂತ ಹೇಳಿ ಓ ಕ್ಯಾಪಿಟಲ್ ಇರಬೇಕು. ಇದು ಗ್ರಾಮರ್ ಮಿಸ್ಟೇಕ್, ವ್ಯಾಕರಣ ದೋಷ ಅಂತಾರೆ. ಇದಕ್ಕೇನಂತಿರ್ಕ, ವ್ಯಾಕರಣ ದೋಷ ಅಂತಾರೆ. ಅದೇ ಇಲ್ಲಿ ಬ್ಲೂ ಲೈನ್ ಬಂದಿದೆ. ಈ ಬ್ಲೂ ಲೈನ್ ಯಾಕೆ ಬಂದಿದೆ ಅಂತ ಬಂದಾಗ, ಸ್ವಲ್ಪ ಈ ಅಕ್ಷರ ಮಧ್ಯದಲ್ಲಿ ಸ್ಪೇಸ್ ಬಟನ್ನ ಮೂರು ಸತಿ ಒತ್ತಿದ್ರೆ ಟ್ರಿಪಲ್ ಅಂತಾರೆ ಅದನ್ನು. ಸೊ ಏನಂತಾರೆ ಅದನ್ನು, ಟ್ರಿಪಲ್ ಅಂತಾರೆ. ಟ್ರಿಪಲ್ ಅಂತ ಬಂದಾಗ ಸ್ಪೇಸ್ ಬಟನ್ನ ಮೂರು ಸತಿ ಒತ್ತಪ್ಪ ಅಂದರೆ ಅಲ್ಲಿ ಬ್ಲೂ ಲೈನ್ ಬರ್ತೈತೆ. ಓಕೆನಾ, ಸೊ ಹಾಗಾಗಿ ಅಲ್ಲಿ ಅಸಿಂಧು ಆಗಿದೆ ಅಂತ ಅರ್ಥ. ಬ್ಲೂ ಲೈನ್ ಬಂದರೆ ಏನ್ರಿ, ಅಸಿಂಧು ಆಗಿದೆ. ಎಕ್ಸಾಂಪಲ್ ಕ್ವಶನ್ ಕೇಳಿದ್ದ. ಸೊ ಬ್ಲೂ ಲೈನ್ ಯಾವಾಗ ಬರುತ್ತದೆ, ಅಸಿಂಧು ಆದಾಗ. ಅಸಿಂಧು ಅಂದರೆ ಏನ್ರಿ, ಸ್ಪೇಸ್ ಬಟನ್ನ ಮೂರು ಸತಿ ಒತ್ತಬಾರ್ದು, ಟ್ರಿಪಲ್ ಅಂತಾರೆ ಅದನ್ನು. ಸೊ ಹಾಗಾದ್ರೆ ಇಲ್ಲಿ ಕೆಳಗಡೆ ಸ್ವಲ್ಪ ಏನಪ್ಪರ, ಇಲ್ಲಿ ಟೈಪ್ ಮಾಡಿದ್ರೆ ಸ್ವಲ್ಪ ಫೋಟೋ ಹೊಡ್ಕೊಡ್ರಿ. ರೆಡ್ ಲೈನ್, ರೆಡ್ ಲೈನ್ ಏನಪ್ಪ ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್. ಗ್ರೀನ್ ಲೈನ್, ಏನಪ್ಪ ಅಂದರೆ ಗ್ರಾಮರ್ ಮಿಸ್ಟೇಕ್. ಸ್ವಲ್ಪ ಇದು ಕೆಲಸ ಮಾಡಲ್ಲ ಇದರಲ್ಲಿ, ಯಾಕಂದರೆ ಇದು ಪೇಮೆಂಟ್ ಮಾಡಬೇಕು ಇದಕ್ಕೆ. ಒಂದೊಂದು ಮಾಡ್ತಾ ಒಂದೊಂದು ಮಾಡಲ್ಲ, ಯಾಕಂದ್ರೆ ಇವೆಲ್ಲದಕ್ಕೂ ಪೇಮೆಂಟ್ ಇರ್ತಾವ್ರಿ, ಆ ಪೇಮೆಂಟ್ಲಿಂದನೇ ಅವ್ರಿಗೆ ದುಡ್ಡು ಬರ್ತಾವ. ಯಾಕಂದ್ರೆ ಇವತ್ತು ಇಂಡಿಯಾದಲ್ಲಿ 140 ಕೋಟಿ ಜನ WPSನ ಏನಪ್ಪರ, ಅರ್ಧ ಜನ ಪೇಮೆಂಟ್ ಮಾಡಿರೋ, ಅರ್ಧ ಜನ ಪೇ ಮಾಡಿಲ್ಲ. ಪೇಮೆಂಟ್ ಮಾಡಿದ 100 ಕೋಟಿ ಜನದಲ್ಲಿ 51 ಕೋಟಿ ಜನ ಇದಕ್ಕೆ ಜಸ್ಟ್ 365 ರುಪೀಸ್ ಏನಾದ್ರು ಪೇ ಮಾಡಿದ್ರೆ ಎಷ್ಟಾದ್ರಿ, 350 ಕೋಟಿ ಆಗುತ್ತೆ ಒಂದು ವರ್ಷಕ್ಕೆ. ಅದೇ ಪೇಮೆಂಟ್ ಮಾಡೋದು ಫ್ರೀಯಾಗಿ ಯಾರಾದ್ರೂ ನೀವು ಪ್ಲೇ ಸ್ಟೋರ್ ಡೌನ್ಲೋಡ್ ಮಾಡಿ ಯೂಸ್ ಮಾಡ್ಕೊಂಡ್ರೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಬಿಡ್ತಾವೆ. ಅದೇ 1 ಕೋಟಿ ಜನ ಒಂದು ದಿನಕ್ಕೆ 10 ಟೈಮ್ಸ್ ಯೂಸ್ ಮಾಡೋದಂತಿಕ್ಕೆ ಒಂದು 10 ರುಪೀಸ್ ಅಂದ್ಕೊಳ್ರಿ, ಒಂದು ದಿನಕ್ಕೆ 10 ಕೋಟಿ ಬರ್ತೈತೆ. ಸೊ ಹಾಗಾಗಿ ಸಾಫ್ಟ್ವೇರ್ ಬಿಸ್ನೆಸ್ ಸೇರಿದ್ರಲ್ಲಿ ಭಾಳ ದೊಡ್ಡ ಬಿಸ್ನೆಸ್ ಇದು, ನಿಮ್ಗೆ ಅಷ್ಟು ಈಸಿಯಾಗಿ ಅರ್ಥ ಆಗಲ್ಲ. ಅಮೆಜಾನ್ ಬರ್ತೈತೆ ರೀ, ಅಮೆಜಾನ್ ಹತ್ರ ಒಂದು ಶಾಪ್ ಇಲ್ಲ ನೆನಪಿರಲಿ, ಬಟ್ ಅವ್ರು ಏನು ಮಾಡ್ತಾರೆ ಗೊತ್ತೇನು ರೀ, ಇಲ್ಲಿ ಎಲ್ಲೇ ಕಡೆ ನಿಮ್ಮ ಕಡೆ ಏನೋ ಮೆಟೀರಿಯಲ್ಸ್ ಇದೆ, ಅದನ್ನ ಏನು ಮಾಡಿರಿ, ಅಮೆಜಾನ್ ಅಪ್ಲೋಡ್ ಮಾಡಿರಿ, ಅದನ್ನು ಏನು ಮಾಡ್ತಾರೆ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಸೇಲ್ ಮಾಡ್ತಾರೆ, ಜಸ್ಟ್ ಮಾರ್ಕೆಟ್ ಮಾಡ್ತಾರೆ ಅಷ್ಟೇ. ಝೊಮ್ಯಾಟೊ ಅಂತ ಬರ್ತದೆ ಧಾರವಾಡದಲ್ಲಿ, ಅತಿಥಿ ಹೋಟೆಲ್ ಅಂತಿದೆ, ಮಾರ್ಕೆಟ್ ಮಾಡ್ತಿಲ್ಲ. ಅವ್ರು ಏನು ಮಾಡ್ತಾರೆ,
ಒಂದೇನೋ ಒಂದು ಇಡ್ಲಿ ವಡ ದೋಸೆ ಎಲ್ಲ ಅಲ್ಲಿ ಜೊಮ್ಯಾಟೊ ಆ್ಯಪಲ್ಲಿ ಹಾಕ್ತಾರೆ. ನಮ್ಮಂಥವ್ರು ಏನು ಮಾಡ್ತೀವಿ, ನಾವು ಆರ್ಡ್ರ್ ಮಾಡ್ತೀವಿ, ಆಮೇಲೆ ಏನು ಮಾಡ್ತಾರೆ 100 ರೂಪಾಯಿ ಕೊಟ್ಟಂತಿಕ್ಕೆ ರೀ, ಡೆಲಿವರಿ ಬಾಯ್ಗೆ ಒಂದಿಷ್ಟು ಅಮೌಂಟು, ಮತ್ತು ಜೊಮ್ಯಾಟೊಗೆ ಒಂದಿಷ್ಟು ಅಮೌಂಟು, ಉಳಿದ ಅಮೌಂಟ್ ಏನು ರೀ ಅತಿಥಿ ಹೋಟೆಲ್. ಸೊ ಇದರಲ್ಲಿ ಜೊಮ್ಯಾಟೊ ಅಂತ ಬಂದಾಗ ಒಂದು ದಿನಕ್ಕೆ 140 ಕೋಟಿ ಜನ, 1 ಕೋಟಿ ಜನ ಜಸ್ಟ್ ಒಂದು 5 ರುಪೀಸ್ ತಗೊಂಡ್ರೆ ಅಂತಿಕ್ಕೋರಿ, 5 ಕೋಟಿ ಒಂದೇ ದಿನಕ್ಕೆ. ಇದೇ ಥರ ಓಲಾ ಯೂಬರು, ಸೊ ಏನಿದಾವಲ್ಲ ರೀ ಆನ್ಲೈನ್ ಬಿಸ್ನೆಸ್ ಅಂತ ಬಂದಾಗ ರೀ ಡೈಲಿ ಕೋಟಿ ಕೋಟಿ ವ್ಯಾಪಾರ ಆಗ್ತದೆ. ಓಕೆನಾ, ಇದು ಕೂಡ ಅಷ್ಟೇ ದೊಡ್ಡ ದೊಡ್ಡ ಅಮೌಂಟ್ ಆಗ್ತಿದೆ ರೀ. ಏನಿಂಗೆ ಫ್ರೀ ಕೊಟ್ಟಂತ ಹಿಂಗೆ ನಿಮ್ಮ ಮೇಲೆ ಏನಪ್ಪ ದಯಾ ಕರುಣ ಅಂತ ಏನಿಲ್ಲ, ಇಲ್ಲೇ ಅಡ್ವರ್ಟೈಸ್ಮೆಂಟ್ಲಿಂದನೇ ಅವ್ರಿಗೆ ಅಮೌಂಟ್ ಬರ್ತಾರೆ. ಸೊ ಬ್ಲೂ ಲೈನ್ ಬಂದ್ರೆ ಏನು ರೀ ಸ್ಪೇಸ್ ಬಟನ್ನ 3 ಟೈಮ್ಸ್ ನೀವೇನಾದ್ರೂ ಪ್ರೆಸ್ ಮಾಡಿದ್ರೆ ಅಲ್ಲಿ ಸ್ಟೇಟ್ಮೆಂಟ್ ಏನಾದ್ರಿ ಟ್ರಿಪಲ್ ಆಗುತ್ತೆ. ಸ್ಟೇಟ್ಮೆಂಟ್ ಈಸ್ ಟ್ರಿಪಲ್. ಓಕೆನಾ, ನಾ ಎಲ್ಲ ಇಂಗ್ಲೀಷಲ್ಲಿ ಕೊಡ್ತಾ ಇದ್ದೀನಿ, ಇದನ್ನೇ ಸ್ವಲ್ಪ ಓದ್ಕೊಡ್ರಿ. ಸೊ ಆಗ ರೆಡ್ ಲೈನ್ ಅಂದ್ರೆ ಏನ್ರಿ ಸ್ಪೆಲ್ಲಿಂಗ್ ಮಿಸ್ಟೇಕ್, ಗ್ರೀನ್ ಲೈನ್ ಅಂದ್ರೆ ಗ್ರಾಮರ್ ಮಿಸ್ಟೇಕ್, ಬ್ಲೂ ಲೈನ್ ಅಂದ್ರೆ ಏನ್ರಿ ಸ್ಪೇಸ್ ಬಟನ್ನ 3 ಟೈಮ್ಸ್ ನೀವೇನಾದ್ರು ಪ್ರೆಸ್ ಮಾಡಿದ್ರೆ ನಿಮ್ಗೇನು ಬರ್ತಪ್ಪ ಅಂದರೆ ನಂಬರ್ಸ್ ಅಂತ ಇಲ್ಲ, ಅದು ತಗೊಂಡಿಲ್ಲ ಅಂದರೆ ಟೈಪ್ ಮಾಡಿಬಿಡೋಣ ಅಷ್ಟೇ 3 ಟೈಮ್ಸ್. ಓಕೆನಾ, ಸೊ ಆದರೆ ಬ್ಲೂ ಲೈನ್ ಬಂತಾರೆ ಏನಾರ್ತಾರೆ ಅಲ್ಲಿ ಸ್ಪೇಸ್ ಬಟನ್ 3 ಸತಿ ಹೋಗ್ತಾರೆ ಅಲ್ಲಿ ಏನಾರ್ತಾರೆ ಟ್ರಿಪಲ್ ಆಗುತ್ತೆ. ಟ್ರಿಪಲ್ ಅಂತ ಅಂದಾಗ ಎಕ್ಸಾಂಪಲ್ ಟ್ರಿಪಲ್ ಅಂದರೆ ಏನಕ್ಕೆ ಟ್ರಿಪಲ್ ಅಂದರೆ ಸ್ಪೇಸ್ ಬಟನನ್ನು 3 ಸತಿ ಪ್ರೆಸ್ ಮಾಡಿದ್ರೆ ಅಲ್ಲಿ ಟ್ರಿಪಲ್ ಆಗುತ್ತೆ. ನೆಕ್ಸ್ಟ್ ಬ್ಲೂ ಲೈನ್ ಬಂದರೆ ಏನರ್ಥ ಟ್ರಿಪಲ್ ಆಗಿದೆ ಅಂತ ಅರ್ಥ. ಟ್ರಿಪಲ್ ಅಂದರೆ ಏನು ರೀ ಸ್ಪೇಸ್ ಬಟನ 3 ಸತಿ ಹೋಗ್ತಾರೆ ಅಂತ ಅರ್ಥ. ಸೊ ಹಾಗಾಗಿ ಎಕ್ಸಾಂಪಲ್ ಇದು ಕೇಳಿದೆ ನಾನು. ಸೊ ಹಾಗಾಗಿ ಸ್ವಲ್ಪ ಸ್ಕ್ರೀನ್ ಶಾಟ್ ತೊಗೊಂಡಿದ್ರೆ ತೊಗೊಂಬಿಡ್ರಿ, ಎಕ್ಸಾಂಪಲ್ ಇದನ್ನು ಕೇಳಿದೆ, ಸ್ವಲ್ಪ ಸ್ಕ್ರೀನ್ ಶಾಟ್ ತೊಗೊಂಬಿಡ್ರಿ. ಅದಾದಮೇಲೆ ನೆಕ್ಸ್ಟು ನೀವೇನಿಲ್ಲ ಕಾಮನ್ ಆಗಿ ನೋಡೋಕೆ ಅದನ್ನೇ ಎಕ್ಸ್ಪ್ಲೇನ್ ಮಾಡೋಕೆ ನಾನು. ನೋ ಪ್ರಿಪ್ರೇಷನ್, ನಾವು ಒಂದು PPT ತಂದ ಕೇಸ್ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಸೊ ಎಕ್ಸಾಮಲ್ಲಿ ಕಾಮನ್ ನೋಡಿದ ತಕ್ಷಣ ಏನು ನಿಮ್ಗೆ ಕಾಣಕ್ಕೆ ಕೇಳೋಕೆ ಚೆನ್ನ ಔಟನ್ನೇ ಹೇಳೋಕೆ ಇನ್ನೂ ಭಾಳಷ್ಟು ವಿಷಯ ಐತ್ರಿ. ಸೊ ನೆಕ್ಸ್ಟು ಫಾರ್ಮೆಟ್, ಸೇವಿಂಗ್ ಫಾರ್ಮೆಟ್ ಅಂದ್ಕೋಬೇಕು ಇದನ್ನು. ಇದನ್ನು ಫೈಲ್ ಎಕ್ಸ್ಟೆನ್ಷನ್ ಅಂತಾರೆ ರೀ. ಅಷ್ಟು ಹೋಗಕ್ಕಿಂತ ಸುಮ್ಮನೆ ನೀವು ಅರ್ಥ ಮಾಡ್ಕೊಂಬಿಡ್ರಿ, ಇದೇನಪ್ಪ ಅಂದರೆ ಸೇವ್ ಫಾರ್ಮೆಟ್ ಅಂದ್ಕೊಡ್ರಿ. ಸೇವ್ ಫಾರ್ಮೆಟ್ ವರ್ಡ್ ಅಂದಾಗ .doc ಡಾಟ್ ತೊಗೊಂತ ಇಲ್ಲ, ಡಿವೋರ್ಸ್ ಅಂತ ಅಡ್ಜಸ್ಟ್ ಮಾಡ್ಕೊಳ್ರಿ, .doc ಅಂತಿರುತ್ತೆ. ಅದೇ ಥರ ಪರ ಪವರ್ ಪಾಯಿಂಟ್ ಬಂದಾಗ PPT ಅಂತಾರೆ ರೀ, ಎಕ್ಸೆಲ್ ಬಂದಾಗ XLS ಅಂತಿರುತ್ತೆ. ಇವಾಗ ಹೊಸ ವರ್ಷನ್ ಇದರಲ್ಲಿ .docx ಅಂತ ಬಂದಿದೆ, ಇದರಲ್ಲಿ ಹೊಸ ವರ್ಷನ್ ಇವಾಗ ಏನಪ್ಪ ಅಂದರೆ PPTX ಅಂತ ಬರುತ್ತೆ. ಎಕ್ಸೆಲ್ ಅಂತ ಬಂದಾಗ ಏನಪ್ಪ XLSX ಅಂತ ಬರುತ್ತೆ. ಓಕೆನಾ, ಸೊ ಹಾಗಾದ್ರೆ ವರ್ಡು ಎಕ್ಸೆಲ್ಲು ಪವರ್ ಪಾಯಿಂಟ್ ಬಂದಾಗ ವರ್ಡ್ ಅಂದರೆ ಏನು ರೀ .doc ಹಳೆ ವರ್ಷನ್, ಇವಾಗ ಹೊಸ ವರ್ಷನ್ ಏನು ರೀ .docx ಅಂತ ಬರುತ್ತೆ. ಅದೇ ಪವರ್ ಪಾಯಿಂಟ್ ಅಂದಾಗ ಏನು ರೀ .ppt. ಸೊ ಇಲ್ಲಾಂದರೆ ಹೊಸ ವರ್ಷ .pptx, ಭಾಳ ಜನ ಇರ್ತಾರೆ PPT ಆಗಿಲ್ಲ PPT ಇಲ್ಲ PPT ಕೊಡ್ರಿ. PPT ಅಂದರೆ ಏನಪ್ಪ ಅಂದರೆ ಪವರ್ ಪಾಯಿಂಟ್. ಸೊ ಹಾಗಾದ್ರೆ ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿಬಿಡ್ರಿ, ಇಲ್ಲಿ .doc ಅಂತಿದೆ, ಇಲ್ಲಿ ಸ್ಲೈಡ್ ಅಂತಿದೆ, ಇಲ್ಲಿ ಶೀಟ್ ಅಂತಿದೆ. ಸ್ವಲ್ಪ ಇಲ್ಲಿ ನಿಮ್ಮ ಒಂದು ಮೊಬೈಲ್ ತಂದಿಕೊರಿ, ಆ ಮೊಬೈಲಲ್ಲಿ ಸಿಂಪಲಾಗಿ ಏನು ಮಾಡಿರಿ, ಇಲ್ಲಿ .doc ಅಂತ ಬಂದಿರೋದು ವರ್ಡ್ ಸ್ಲೈಡ್ ಅಂತ ಅವ್ನಿಗೆ ಇಷ್ಟ ಬಂದಂಗೆ ಕೊಟ್ಟಣ, ಬಟ್ MS Office ನೀಟಾಗಿ ಬರ್ತೈತಿ ಅದು. ಓಕೆನಾ, PPT ಅಂತ ಬರ್ತೈತಿ ರೀ, ನಿಮ್ಮ ಮೊಬೈಲಲ್ಲಿ ಬೇಕಾದ್ರೆ ಟ್ರೈ ಮಾಡಿರಿ, PPT ಅಂತ ಬರ್ಬೋದು. ಓಕೆನಾ, ಇಲ್ಲಿ XLS ಅಂತ ಬರುತ್ತೆ. ನಿಮ್ಮ ಮೊಬೈಲಲ್ಲಿ ಫೈಲ್ ಮ್ಯಾನೇಜರ್ ಇದ್ದರೆ, ಎಲ್ಲರೂ ಫೈಲ್ ಮ್ಯಾನೇಜರ್ ಓಪನ್ ಮಾಡಿರಿ,
ಆ ಫೈಲ್ ಮ್ಯಾನೇಜರ್ ಡಾಕ್ಯುಮೆಂಟ್ಸ್ ಅಂತ ಬರ್ತಾರೆ, ಡಿ ಓಸ್ ಅಂತ ಬರುತ್ತೆ, ಆ ಕ್ಲಿಕ್ ಮಾಡ್ರಿ. ಅಲ್ಲಿ ಮೇಲ್ಗಡೆ ಹಾಲು, ಡಿ ಓ ಸಿ, ಪಿ ಪಿ ಟಿ ಈ ಥರ ಎಲ್ಲ ಬರ್ತಾರೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡೋಂಗೆ ಮಾಡ್ರಿ, ನಿಮ್ಮ ಮೊಬೈಲಲ್ಲಿ ಫೈಲ್ ಮ್ಯಾನೇಜರ್ ಇರುತ್ತೆ, ಅಲ್ಲಿ ಬೇಕಾದ್ರೆ ಟ್ರೈ ಮಾಡಿರಿ, ಡಿ ಓ ಸಿ ಅವೆಲ್ಲ ಬರ್ತವೆ. ಓಕೆನಾ? ಸೊ ಹಾಗಾದ್ರೆ ಎಷ್ಟೇ ನೋಡಿಕೊಂಡು ಸಾಕಂತ ಬಂದಾಗ ಸ್ವಲ್ಪ ಇಲ್ಲಿ ಗೂಗಲ್ ಸರ್ಚ್ ಮಾಡಿದ ನೋಡ್ರಿ, ಇನ್ನೂ ಭಾಳಷ್ಟು ಇದಾವೆ. ಸೊ ಅವೇನಿದಾವೆ ಅಂತ ತೋರಿಸ್ ನೋಡ್ರಿ. ಇಲ್ಲಿ ಫೈಲ್ ಎಕ್ಸ್ಟೆನ್ಷನ್ ನಿಮ್ಗೇನು ಕಾಣ್ತಾವೆ ನೋಡ್ರಿ, ಇವೆಲ್ಲ ಫೈಲ್ ಎಕ್ಸ್ಟೆನ್ಷನ್, ಇವೆಲ್ಲ ಕೇನು ಎಮ್ ಎಸ್ ವರ್ಡ್ದೇನು, ಪವರ್ ಪಾಯಿಂಟ್ದೇನು, ಅದೇ ಥರ ಫೋಟೋದು ಏನಂತ ಕೇಳ್ರಿ, ಫೋಟೋದು ಏನಿದ್ರಿ ಜೆ ಪಿ ಜಿ, ವಿಡಿಯೋದು ಏನಂತ ಕೇಳ್ರಿ. ಇಲ್ಲಿ ವಿಡಿಯೋ ಬಂದಿಲ್ಲ, ಅವ್ರು ಸ್ವಲ್ಪ ತಮ್ಗೆ ಬೇಕಾದವೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಭಾಳಷ್ಟು ಇದಾವೆ ರೀ, ಹಾಲ್ಗೆ ಹೋಗ್ಬಿಡೋಣ. ಫೈಲ್ ಎಕ್ಸ್ಟೆನ್ಷನ್ ಇಲ್ಲಿ ಜೆ ಪಿ ಜಿ, ಜೆ ಪಿ ಇ ಜಿ ಅಂತ ಬರುತ್ತೆ. ಸೊ ಇದು ಇಮೇಜ್ ಅಂತ ಬಂದಾಗ ರೀ, ನಿಮ್ಮ ಮೊಬೈಲಲ್ಲಿ ಬೇಕಾದ್ರೆ ಫೋಟೋಸ್ ಬೇಕಾದ್ರೆ ನೋಡ್ರಿ, ಅಬ್ಸರ್ವ್ ಮಾಡಿರಿ, ಅಲ್ಲಿ ಜೆ ಪಿ ಜಿ ಅಥವಾ ಡಾಟ್ ಜೆ ಪಿ ಇ ಜಿ ಅಂತ ಬರುತ್ತೆ. ಸೊ ಹಾಗಾದ್ರೆ ಇವತ್ತು ಡಿ ಎಸ್ ಎಲ್ ಕ್ಯಾಮ್ರಾ ಜೆ ಪಿ ಜಿ, ಸೊ ನಿಮ್ಮ ಮೊಬೈಲಲ್ಲಿ ಜೆ ಪಿ ಇ ಜಿ ಅಂತ ಬರುತ್ತೆ. ಅದೇ ಥರ ವರ್ಡಲ್ಲಿರುವಂತಹ ಡಾಕ್ಯುಮೆಂಟ್ ಫೈಲ್ ಸೇವ್ ಆಗ್ಬೇಕಾದ್ರೆ ಡಾಟ್ ಡಿ ಓ ಸಿ ಅಥವಾ ಡಿ ಓ ಸಿ ಎಕ್ಸ್ ಅಂತ ಬರುತ್ತೆ. ಸೊ ಅದೇ ಥರ ಆಡಿಯೋ ಅಂತ ಬಂದಾಗ ಏನು ರೀ, ಎಮ್ ಪಿ ತ್ರೀ, ಎಮ್ ಪಿ ತ್ರೀ ಅಂದಿರ್ತೀರಿ, ಎಮ್ ಪಿ ತ್ರೀ ಅಂದ್ರೆ ಅದೇನು ರೀ ಆಡಿಯೋ ಫಾರ್ಮ್ಯಾಟ್. ವಿಡಿಯೋದೇನಿದೆ ರೀ, ವಿಡಿಯೋ ಅಂತ ಬಂದಾಗ ಎಮ್ ಪಿ ಫೋರ್ ಅಂತ ಇರುತ್ತೆ ರೀ, ವಿಡಿಯೋ ಬಂದಾಗ ಏನು ರೀ ಎಮ್ ಪಿ ಫೋರ್ ಅಂತ ಇರುತ್ತೆ. ಸೊ ಇದನ್ನ ಲೀಸ್ಟ್ನ ಬೇಕಾದ್ರೆ ನಿಮಗೆ ನಮ್ಮ ಒಂದು ಆಫೀಸ್ಗೆ ಫೈಲ್ ಎಕ್ಸ್ಟೆನ್ಷನ್ದು ಏನಾದ್ರು ನಿಮಗೆ ಲೀಸ್ಟ್ ಬೇಕಾನಂಗಿದ್ರೆ ಒಂದು 40-50 ಇದಾವೆ ರೀ, ಆ ಲೀಸ್ಟ್ ಎಲ್ಲ ಕೊಡ್ತೀನಿ. ವರ್ಡು, ಎಕ್ಸೆಲ್ಲು, ಪವರ್ ಪಾಯಿಂಟು, ಫೋಟೋ, ವಿಡಿಯೋ, ಆಡಿಯೋ ಇವೆಲ್ಲ ಕೊಡ್ತೀನಿ. ಯಾಕಂದಿಕ್ಕೆ ರೀ, ನಿಮ್ಮ ಒಂದು ಮೊಬೈಲಲ್ಲಿ ಸೊ ಕೆಲವೊಂದು ಫೈಲ್ಸ್ ಇರ್ತಾವೆ ರೀ, ಅವು ಎಲ್ಲಿ ಬೇಕಲ್ಲಿ ಓಪನ್ ಆಗೋಲ್ಲ. ಸೊ ಯಾಕೆ ಓಪನ್ ಆಗಲ್ಲಪ್ಪ ಅಂತ ಬಂದಾಗ, ಸೊ ಹೇಳ್ತು ನೋಡಪ್ಪಿ, ನಿಮ್ಮ ಮೊಬೈಲಲ್ಲಿ ವಿಡಿಯೋ ತಂದಿಕ್ಕೆ ರೀ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದಾಗ ಎಮ್ ಎಕ್ಸ್ ಪ್ಲೇಯರು, ಗ್ಯಾಲರಿ ಪ್ಲೇಯರು ಅವೆರಡೇ ತೋರಿಸ್ತಾನೆ. ಅದು ಬಿಟ್ಟು ಅಡೋಬ್ ರೀಡರು, ಅದು ಬಿಟ್ಟು ಏನಪ್ಪ ಬೇರೆ ಯಾವ ತೋರಿಸಲ್ಲ. ಒಂದು ಪಿ ಡಿ ಎಫ್ ಅಲ್ಲಿ ಕ್ಲಿಕ್ ಮಾಡು, ಪಿ ಡಿ ಎಫ್ ಸಂಬಂಧಪಟ್ಟ ಕೆಲವು ಫೈಲ್ಸ್ ಅಷ್ಟೇ ಕೆಳಗೆ ತೋರಿಸ್ತಾನೆ. ಒಂದು ಗ್ಯಾಲರಿ ಕ್ಲಿಕ್ ಮಾಡು, ಅಲ್ಲಿ ಫೋಟೋಸ್ ಅಷ್ಟೇ ತೋರಿಸ್ತಾನೆ. ಅದು ಬಿಟ್ಟು ಪಿ ಡಿ ಎಫ್ ಫೈಲ್ ಬಂದು ಯಾವತ್ತು ಗ್ಯಾಲರಿಲಿ ಓಪನ್ ಆಗಲ್ಲ, ಗ್ಯಾಲರಿಲಿ ಯಾವತ್ತು ಪಿ ಡಿ ಎಫ್ ಓಪನ್ ಆಗಲ್ಲ. ಯಾಕೆ ಓಪನ್ ಆಗಲ್ಲಪ್ಪ, ಪ್ರತಿಯೊಂದು ಫೈಲ್ಗೂ ಒಂದೊಂದು ಫಾರ್ಮೆಟ್ ಇರ್ತಾರೆ, ಆ ಫಾರ್ಮೆಟಲ್ಲೇ ಓಪನ್ ಆಗ್ತವೆ, ಎಲ್ಲಿ ಬೇಕಲ್ಲಿ ಓಪನ್ ಆಗಲ್ಲ. ಅದ್ರಗೋಸ್ಕರ ಇವು ಎಕ್ಸಾಮಲ್ಲಿ ಫಾರ್ಮೆಟು ಕೇಳಿದಾನೆ. ಓಕೆನಾ? ಸ್ವಲ್ಪ ಈಗ ಬೇರೆ ಎಕ್ಸ್ಟ್ರಾ ಬಂದ ಇಲ್ಲ ನೋಡ್ರಿ, ವಿಡಿಯೋ ಅಂದಾಗ ಏನ್ರಿ ಎಮ್ ಪಿ ಫೋರ್ ಅಂತ ಬರುತ್ತೆ. ನೀವು ಯಾರಾದರೂ ವಿಡ್ಮೇಟ್ ಯೂಸ್ ಮಾಡೋರು ಆಗಿದ್ದರೆ ವಿಡ್ಮೇಟಲ್ಲಿ ಏನಾದ್ರು ಡೌನ್ಲೋಡ್ ಮಾಡಿರಿ, ಅದು ಪ್ಲೇಟಲ್ಲಿ ಅಷ್ಟೇ ನೀವು ಪ್ಲೇ ಆಗುತ್ತೆ, ಬೇರೆ ಎಲ್ಲೂ ಓಪನ್ ಆಗಲ್ಲ. ಯಾಕಂದರೆ ಅವರು ಈ ಥರ ಒಂದು ಫಾರ್ಮೆಟ್ ಚೇಂಜ್ ಮಾಡ್ಯಾರ. ಎಮ್ ಎಕ್ಸ್ ಪ್ಲೇಯರ್ ಯೂಸ್ ಮಾಡೋಂಗಿದ್ರೆ ಅಲ್ಲಿ ಏನಾದ್ರು ಡೌನ್ಲೋಡ್ ಮಾಡೋದಕ್ಕೆ ಬೇರೆ ಕಡೆ ಓಪನ್ ಆಗಲ್ಲ. ಎದಕ್ಕೆ ಓಪನ್ ಆಗಲ್ಲ ಅಂದರೆ ಫಾರ್ಮೆಟ್ ಚೇಂಜ್ ಮಾಡಿರೋರು. ಓಕೆನಾ? ಸೊ ಅದಕ್ಕೋಸ್ಕರ ಈ ಫಾರ್ಮೆಟ್ಸ್ ಮೇಲೆ ಕೂಡ ಕ್ವಶನ್ ಕೇಳಿದೆ. ಅಂದರೆ ಇಲ್ಲೆಲ್ಲ ಕಂಪ್ಯೂಟರ್ ಬಗ್ಗೆ ಬೇಸಿಕ್ ನಾಲೆಜೇ ಕೇಳ್ತಾನೆ. ಭಾಳ ಜನ ಏನಪ್ಪ ಮೊನ್ನೆ ಕೆಲವು ಜನ ಫೀಡ್ಬ್ಯಾಕ್ ಕೇಳಿದ್ರು, ನಿಮ್ಮ ಕ್ಲಾಸ್ ಕೇಳಿದ ಮೇಲೆ ನಮಗೆ ಕಂಪ್ಯೂಟರ್ ಅಂದ್ರೆ ಭಯ ಬರ್ತಿತ್ತು, ಬಟ್ ಈ ಥರ ಇರುತ್ತೆ ನನಗೆ ಗೊತ್ತಿದ್ದಿಲ್ಲ. ಕೆಲವು ಜನಕ್ಕೆ ಸ್ವಲ್ಪ ಯಾವ ಥರ ಕಂಪ್ಯೂಟರ್ ಬಗ್ಗೆ ಬೇಸಿಕ್ ಕೇಳ್ತಾನೆ ಅದು ಒಂದು ಐಡಿಯಾ ಬಂದಿತ್ತು ಅಂತ ಅನ್ಕೋತೀವಿ. ಯಾಕೆ ಗೊತ್ತೀರಿ? ಕಂಪ್ಯೂಟರ್ ವಿಷಯ ಬಂದಾಗ ನಿಮಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಫುಲ್ ಹೈ ಲೆವೆಲಾಗಿ ಏನು ಕೇಳಲ್ಲ. ಸಿಂಪಲ್ ಆಗಿರ್ಬೇಕು, ಕಣ್ಣು ಅಂತ ಇರ್ತಾರೆ, ನಮ್ಮ ಒಂದು ಬಯಾಲಜಿ ಅಂತ ಸಬ್ಜೆಕ್ಟ್ ಬರ್ತಾರೆ, ಆ ಕಣ್ಣು ಬಗ್ಗೆ ಬೇಸಿಕ್ ಕೇಳ್ತಾನೆ. ಅದು ಹೆಂಗೆ ಕೆಲಸ ಮಾಡ್ತಾ ಅಲ್ಲಿ ಯಾವ ಗ್ರಂಥಿಗಳು ಅವೆಲ್ಲ ಹೆಂಗೆ ಕೇಳ್ತಾನೆ. ಅದು ಬಿಟ್ಟು ಆಪ್ರೇಷನ್ ಲೆವೆಲಲ್ಲಿ ಕೇಳೋಕೆ ಹೋಗಲ್ಲ. ಬಟ್ ನಮ್ಮ ಹುಡುಗ್ರು ಏನಾದ್ರು ಕೆಲವು ಹುಡುತ್ತಾರೆ, ಫುಲ್ ಡೆಪ್ತ್ ಓದಬೇಕು, ನಾವು ಡೀಪ್ ಓದ್ಬೇಕಾದ್ರೆ ಆಪ್ರೇಷನ್ ಲೆವೆಲ್ ಕೇಳೋ ಸ್ಟಡಿ ಮಾಡೋಕೆ ಹೋಗ್ತಾರೆ. ಎದಕ್ಕೆ ಬೇಕಪ್ಪಿ? ಅದಕ್ಕೋಸ್ಕರ ಒಂದು ಆ್ಯಪ್ ಬಂದಂತಿಕ್ಕೋರಿ, ಕರೋನಾ ಕವಚ ಅಂತ ಬಂದಿತ್ತು ರೀ ಓದೋಷ್ಟು. ಕಾಂಪಿಟೇಟ್ ಓದೋರು ಏನು ಓದ್ಬೇಕು, ಕರೋನಾ ಕವಚ ಬಗ್ಗೆ ಯಾರು ರಿಲೀಸ್ ಮಾಡಿದ್ರು, ಯಾರಿಗೋಸ್ಕರ ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ದು ಓದಿದ್ರೆ ಸಾಕು. ಅದೇ ಐ ಟಿ ಸ್ಟೂಡೆಂಟ್ ಅಂತ ಬರ್ತಾರೆ, ಯಾರಪ್ಪ ಇನ್ಫೋಸಿಸ್, ಟಿ ಸಿ ಎಸ್ ಅಲ್ಲಿ ವರ್ಕ್ ಮಾಡೋ ಹುಡ್ರಿರ್ತಾರೆ, ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡೋ ಟೈಮಲ್ಲಿ ಆ ಸಾಫ್ಟ್ವೇರ್ ತಯಾರು ಮಾಡೋಕೆ ಯಾವ ರ್ಯಾಮ್ ಬೇಕು, ಎಷ್ಟಿರಬೇಕು ರ್ಯಾಮು, ಪ್ರೊಸೆಸರ್ ಯಾವ್ದು ಬೇಕು, ಮತ್ತೇನಪ್ಪ ಅದ್ರೊಳಗೇನಪ್ಪ ಫ್ಯೂಚರ್ಸ್ ಏನಿರಬೇಕು, ಇವೆಲ್ಲ ಓದ್ತಾರೆ. ಸೊ ಅದ್ರಗೋಸ್ಕರ ನೀವು ಒಂದು ವಿಷಯ ಅಂತ ಬಂದಾಗ ನೀವು ಕಾಂಪಿಟೇಟ್ ಫೀಲ್ಡ್ಗೆ ಏನು ಓದಬೇಕು ಅದು ಓದ್ರೆ ಅಷ್ಟೇ, ಅನವಶ್ಯಕ ಎಲ್ಲ ಓದ್ಕೊಡ್ರಿ. ಯಾಕಂದ್ರೆ ಓದಬೇಕಾದ್ರೆ ಸಿಕ್ಕಂಗೆಲ್ಲ ಓದೋಂಗಿಲ್ಲ. ಯಾಕಂದ್ರೆ ಕಂಪ್ಯೂಟರ್ ಬಗ್ಗೆ ಅಂತ ಬಂದಾಗ ರೀ, ಇನ್ನು ಭಾರತದ ಮೊದಲ ಕಂಪ್ಯೂಟರ್ ಯಾವುದು, ಭಾರತದ ಮೊದಲ ರೋಬೋಟ್ ಯಾವುದು, ಕಂಪ್ಯೂಟರ್ ಕ್ಷೇತ್ರ ನೋಬೆಲ್ ಪ್ರಶಸ್ತಿ ಯಾವುದು, ಕೆಲವೊಂದಿಷ್ಟು ಇದಾವೆ ರೀ, ಅವಿನ್ನೂ ಕ್ವಶನ್ ಆಗಿಲ್ಲ, ಆಗ್ತವಿಲ್ಲ ಗೊತ್ತಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ರೆಡಿ ಆಗಿರ್ರಿ. ಅದು ಬಿಟ್ಟು ಇದ್ದಿದ್ದೆಲ್ಲ ಇಟ್ಕೊಂಡು ಕೊಡೋಕ್ರಿ. ಯಾಕಂತೀಕೆ ರೀ, ಇಂದ ನಮ್ಮ ಫ್ರೆಂಡ್ಸ್ ಇದ್ದರು ಕೆಲವು ಜನ, ನಮ್ಮ ಫ್ರೆಂಡ್ಸ್ ಸರ್ಕಲ್ದಲ್ಲಿ ಪಿ ಯು ಸಿಯಲ್ಲಿ ಫೇಲ್,
ಟೆಂತ್ ಫೇಲ್ ಜಸ್ಟ್ ಪಾಸ್ ಆದ್ರು ಧಾರವಾಡಕ್ಕೆ ಬಂದರು ಸೊ ಒಂದು ಏನು ಮಾಡ್ಯಾರ ಗೊತ್ತಿಲ್ಲ ಒಂದು 6 ತಿಂಗಳ ಕೋಚಿಂಗ್ ತಗೊಂಡ್ರ ಸ್ವಲ್ಪ ಇನ್ನೊಂದು 6 ತಿಂಗಳ ಸ್ಟಡಿ ಮಾಡ್ಯಾರ ಸೊ ಸ್ಟಡಿ ಮಾಡಿದ ಮೇಲೆ ಅವಾಗ ಕರೋನಾ ಲಾಕ್ಡೌನ್ ಇತ್ತು ಅದ್ರಿಗೋಸ್ಕರ ಸ್ವಲ್ಪ ಲಾಕ್ಡೌನ್ಗೋಸ್ಕರ ಸ್ವಲ್ಪ ಟೈಮ್ ತೊಗೊಂಡು ಒಂದು 6 ತಿಂಗಳಾಗಿತ್ತು ಅವ್ರದ್ದು ಸೊ ಏನು ಮಾಡಿದ್ರಿ 6 ತಿಂಗಳ ಕೋಚಿಂಗ್ ತಗೊಂಡು 6 ತಿಂಗಳ ಮೇಲೆ ಸ್ಟಡಿ ಮಾಡಿದ್ರು ಸೊ 1 ವರ್ಷದಲ್ಲಿ ಅವ್ರದ್ದು ಪಿ ಸಿ ಎಕ್ಸಾಮ್ ಆಯಿತು ಬರೆದು ಪಾಸ್ ಆಗೋದ್ರು ಇನ್ನೊಬ್ಬನಿದ್ದ ನನ್ನ ಫ್ರೆಂಡು ಅವನು ನನಗಿಂತ ಹೈ ಏನಪ್ಪ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದ ಒಳ್ಳೆ ಟ್ಯಾಲೆಂಟ್ ಇದ್ದ ಬಟ್ ಅವನು ಧಾರವಾಡಕ್ಕೆ ಬಂದನ ಲೆಕ್ಚರ್ಸ್ ಹೇಳೋದ್ ಜೊತೆಗೆ ಅವನು ಇದ್ದಿದ್ದೆಲ್ಲ ಸ್ಟೋರಿ ಮಾಡ್ಕೊಂಡು ಕುಂದ್ಬಿಟ್ಟನು ಅವ್ನು ದೊಡ್ಡ ನಾನು ಓದ್ತೀನಿ ನನಗೆ ಎಲ್ಲ ಹೈ ಲೆವೆಲ್ ನಾಲೆಜ್ ಬೇಕಂತ ಇದ್ದಿದ್ದೆಲ್ಲ ಕುಂತ ಪಿ ಸಿ ಎಕ್ಸಾಮಲ್ಲಿ ಒಂದು ರಿಸಲ್ಟ್ 50 ಬಂದೈತ್ರಿ ಅದೇ ನಮ್ಮಲ್ಲಿ 10th ಫೇಲು ಪಿ ಯು ಸಿ ಫೇಲ್ ಆದಂದು ಏನಪ್ಪ ಪಾಸ್ ಆಗೋಗ್ಯಾನ ಅದ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ ಅವನ ಗ್ರೇಟ್ ಇವನ್ ಗ್ರೇಟ್ ಅಂತಲ್ಲ ಕಾಂಪಿಟೇಟಿವ್ ಏನು ಬೇಕು ಅದಷ್ಟೇ ಓದ್ರಿ ಓಕೆನಾ ಯಾಕಂತೀಕರೆ ತಿಳ್ಕೊಬೇಕಾದ್ರೆ ಭಾಳಷ್ಟು ವಿಷಯ ಇರ್ತದೆ ಇರಲಿ ಯಾಕೆ ನಾವೆಲ್ಲ ನಿಮ್ಗೆ ತಿಳ್ಸ್ಕೊಂಡು ಕೊಡೋಕ್ಕಾಗಲ್ಲ ಯಾಕಾಗಲ್ಲ ಅಂತೀಕರೆ ಒಂದು ವಿಷಯ ಅಂತ ಬಂದಾಗ ಕಾಂಪಿಟೇಟಿವ್ ಫೀಲ್ಡಲ್ಲಿ ಅಲ್ಲಿ ಬೇಸಿಕ್ ನಾಲೆಜ್ ಕಲಿತ ಹಾಗೆ ನಿಮಗೆ ಎಲ್ಲೇ ನೋಡ್ರಿ ಸಾಮಾನ್ಯ ವಿಜ್ಞಾನ ಸಾಮಾನ್ಯ ಅಧ್ಯಯನ ಹಿಂಗೆ ಇರ್ತಾವ ಮತ್ತು ಕೆ ಎಸ್ ಪೇಪರಲ್ಲಿ ನೋಡ್ರಿ ಜನರಲ್ ಸ್ಟಡೀಸ್ ಅಂತಿದೆ ಓಕೆನಾ ಹೈ ಲೆವೆಲ್ ಸ್ಟಡೀಸ್ ಅಲ್ಲ ಜನರಲ್ ಸ್ಟಡೀಸ್ ಸಾಮಾನ್ಯ ಅಧ್ಯಯನ ಸೊ ನೀವು ಪಿ ಸಿ ಪಿ ಎಸ್ ಎಫ್ ಪೇಪರ್ ನೋಡ್ರಿ ಜಿ ಕೆ ಅಂತ ಇರುತ್ತೆ ಸಾಮಾನ್ಯ ಜ್ಞಾನ ಅಂತ ಅಂದ್ರೆ ಸಾಮಾನ್ಯ ಹೋಗ್ರಿ ಸೊ ಹಾಗಾಗಿ ನೀವು ಬೇಕಾದ್ರೆ ಕ್ವಶನ್ಸ್ ಭಾಳಷ್ಟು ನೋಡ್ರಿ ಇವಾಗ ನಾನು ನಿಮ್ಗೆ ಏನೋ ಒಂದು ಕ್ವಶನ್ ಪೇಪರ್ ಕೊಟ್ಟಂತಿಕ್ಕರಿ ಕಣ್ಣು ಮುಚ್ಚಂಡು ಎಲ್ಲರೂ ಒಂದು 50 ಮಾರ್ಕ್ಸ್ ಬಿಡಿಸ್ತೀರಿ ಯಾಕೆ ಹೇಳ್ರಿ ಚಂದವು ಅದೇ ಹೈಸ್ಕೂಲು ಪಿ ಯು ಸಿಲ್ ಓದಿದ್ದೇ ಇರುತ್ತೆ ಅದ್ರ ಜೊತೆಗೆ ಸ್ವಲ್ಪ ಅಪ್ಡೇಟ್ ಮಾಡ್ಕೊಡ್ರಿ ಓಕೆನಾ ನಾಲೆಜ್ ಇಸ್ ಪವರ್ ಅಪ್ಡೇಟ್ ನಾಲೆಜ್ ಇಸ್ ಸೂಪರ್ ಪವರ್ ಸೊ ಹಾಗಾಗಿ ನಿಮ್ಮ ಹತ್ರ ನಾಲೆಜ್ ಇದೆ ಆ ನಾಲೆಜ್ನ ಅಪ್ಡೇಟ್ ಮಾಡ್ಕೊಡ್ರಿ ಅದು ಬಿಟ್ಟು ಅನವಶ್ಯಕ ಇದ್ದಿಲ್ಲಾರ್ದೆಲ್ಲ ಓದ್ಕೊಂಡು ಕೂಡ ಕೊಡ್ರಿ ಯಾರೋ ಬುಕ್ ಬರ್ತಾರ ಆ ಬುಕ್ದಲ್ಲಿರೋ ಎಲ್ಲ ಕಂಟೆಂಟ್ ಓದ್ಕೊಂಡು ಕೂತಿರೋ ಪಾಸ್ ಆಗ್ತಾನೆ ಅನ್ನೋದು ಭ್ರಮೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ ಬುಕ್ದಲ್ಲಿ ತಮ್ಮ ತಿಳಿದ ಮಟ್ಟಿಗೆ ಬರ್ದಿರ್ತಾರೆ ಕೆಲವು ಕ್ವಾಲಿಟಿ ಬುಕ್ಸ್ ಇದಾರೆ ಕೆಲವು ಲೋ ಕ್ವಾಲಿಟಿ ಬುಕ್ಸ್ ಇದೆ ನಾ ಯಾಕೆ ಪದೇ ಪದೇ ಅಂತ ಕರಿ ಇವಾಗ ವಿಲೇಜ್ ಅಕೌಂಟೆಂಟ್ ಕಾಲ್ ಫಾರ್ಮ್ ಐತೆ ಸೊ ಹಾಗಾಗಿ ಭಾಳ ಜನ ಕೆಲವು ಜನ ಚೆನ್ನಾಗಿದ್ದವ್ರು ಬಂದು ಕ್ಲಾಸ್ ಮಾಡೋಕ್ಕಿರ ನಾ ಅದು ಅಪ್ರಿಷಿಯೇಟ್ ಮಾಡ್ತೀನಿ ಇನ್ನೂ ಕೆಲವು ಜನ ಬರ್ತಾರೆ ಏನೇನೋ ಕ್ವಶನ್ ತರ್ತಾರೆ ಇಲ್ಲಿ ಹಾಕ್ತಾರೆ ನೀವು ಗ್ರಾಮ್ ಆಡಿರ್ತಾರೆ ಆಗಲೇಬೇಕು ಹಾಗೆ ಬೇಕಾದರೆ ನೋಡಲೇಬೇಕಾದ್ರೆ ವೀಡಿಯೋ ನಾ ಒಂದು ಮೊನ್ನೆ ಒಂದು ಫಸ್ಟ್ ವೀಡಿಯೋಗೊಂದು ಟೈಟಲ್ ಆಗಿದ್ದೆ ಯಾರೊಬ್ಬರು ಮಹಾನ್ಭಾವರು ಸೇಮ್ ಟೈಟಲ್ ಹಾಕ್ಯಂಡ್ ಕೇಸ್ ವೀಡಿಯೋ ಮಾಡ್ಯಾನ ಬಟ್ ವೀಡಿಯೋ ಮಾಡಲಿ ಏನು ಬಂದಿಲ್ಲ ಒಳಗಡೆ ಏನು ಹೇಳಿಲ್ಲ ನಾ ಹೇಳೋ ಕಂಟೆಂಟು ಅದೇ ಸೇಮ್ ಕಾಪಿ ಪೇಸ್ಟ್ ಮಾಡಿ ಒಳಗೆ ಬೇರೆದು ಹೇಳೇನೆ ಅದ್ರಿಗೋಸ್ಕರ ಅಂಥವ್ರಿಗೆ ಕೂಡ ಏನಪ್ಪ ಹೇಳ್ತಾ ಇದ್ದೀನಿ ಮಾಡಿರಿ ಕಾಪಿ ಪೇಸ್ಟ್ ಮಾಡಿರಿ ಬಟ್ ಬೇಡ ಅಂದಿಲ್ಲ ಬಟ್ ಸ್ವಲ್ಪ ಹುಡ್ರಿಗೆ ಅದರಿಂದ ಯೂಸ್ ಆಗಂಥದ್ದು ಮಾಡಿರಿ ಅದು ಬಿಟ್ಟು ನಿಮ್ಗೆ ಗೊತ್ತಿರೋದನ್ನು ಹೇಳ್ಕೊಬಿಡ್ರಿ ಇನ್ನೂ ಕೆಲವು ಜನ ಹೇಳ್ತಾರೆ ಡೌನ್ಲೋಡಿಂಗ್ ಅಂದ್ರೇನು ಅಪ್ಲೋಡಿಂಗ್ ಅಂದ್ರೇನು ಯಾರಿಗೆ ಬೇಕ್ರೆ ಅವೆಲ್ಲ ಅವೆಲ್ಲ ಸಿಲ್ಲಿಸಿ ಅವೆಲ್ಲ ಕೇಳಲ್ಲ ಎಕ್ಸಾಮಲ್ಲಿ ಓಕೆನಾ ಅದಕ್ಕಿಂತ ಸ್ವಲ್ಪ ಆ ಡೌನ್ಲೋಡಿಂಗಲ್ಲಿ ಕೆ ಬಿ ಪಿ ಎಸ್ ಎಮ್ ಬಿ ಪಿ ಎಸ್ ಕ್ಯಾಲ್ಕುಲೇಟರ್ ಇದ್ರೆ ಸ್ಪೆಲ್ಲಿಂಗ್ ಏನಾಗುತ್ತೆ ಸ್ಮಾಲ್ ಲೆಟರ್ ಅಂತ ಅವು ಹೇಳ್ರಿ ಯಾಕಂದಿಕ್ಕೆ ಒಂದು ವಿಷಯ ಅಂತ ಬಂದಾಗ ರೀ ನಿಮ್ಗೆ ಗೊತ್ತಿರೋದಕ್ಕಿಂತ ಸ್ವಲ್ಪ ಅದರಲ್ಲಿ ಡಿಫ್ರೆಂಟ್ ಆಗಿರೋರು ಕೇಳ್ತಾನೆ ಅದ್ರಿಗೋಸ್ಕರ ಇವರೆಲ್ಲ ವಿಷಯಗಳು ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ರಿ ನಾ ಹೇಳಿದ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀರಿ ಯಾಕೆ ನಿಮಗೆ ಈ ಥರ ಇರುತ್ತೆ ಸಬ್ಜೆಕ್ಟ್ ಬಿಟ್ಟು ಸ್ವಲ್ಪ ಯಾಕೆ ಸೂಚನೆ ಅಂತ ಭಾಳಷ್ಟು ವಿದ್ಯಾರ್ಥಿಗಳು ನಾಲೆಜ್ ಇರುತ್ತೆ ಬಟ್ ಅಲ್ಲ ಅಡ್ಡದಾರಿ ಹಿಡಿತಾರೆ ಅಡ್ಡದಾರಿ ಹಿಡಿಯೋಕೋಟ್ರಿ ಓಕೆನಾ ಸೊ ಅದ್ರಿಗೋಸ್ಕರ ಸ್ವಲ್ಪ ಇದೊಂದು ಸ್ವಲ್ಪ ನೋಡ್ಕೊಳ್ರಿ ಅದಾದಮೇಲೆ ಓಡ್ದು ಸೊ ಝೂಮ್ ಇನ್ ಎಷ್ಟಿದೆ ರೀ ಮಿನಿಮಮ್ ಎದೆಷ್ಟು ಎಷ್ಟಿದೆಪ್ಪ ಅಂದ್ರೆ ನೋಡ್ತಾ ಹೋದ್ರೆ ಎಷ್ಟಿದೆ ರೀ 10 ಇದೆ ಇದು ಶೇಕಡದಲ್ಲಿ ಇರುತ್ತೆ ರೀ ಟೆನ್ ಮ್ಯಾಕ್ಸಿಮಮ್ ಎಷ್ಟಿದೆ ರೀ 500 ಅದೇ ಇದರದು 10 ಮ್ಯಾಕ್ಸಿಮಮ್ 400 ಇದು ಮಿನಿಮಮ್ 10 ಮ್ಯಾಕ್ಸಿಮಮ್ 400 ಮೊನ್ನೆ ಎಕ್ಸಾಮಲ್ಲಿ ಕ್ವಶನ್ ಏನಾಯಿತು ಪೇಜು ಡಾಕ್ಯುಮೆಂಟ್ ಹೊಂದಿರೋದು ವರ್ಡ್ ಸ್ಲೈಡು ಪ್ರೆಸೆಂಟೇಷನ್ ಹೊಂದಿರೋದು ಪವರ್ ಪಾಯಿಂಟ್ ಶೀಟ್ನ ಹೊಂದಿರೋದು ಎಕ್ಸೆಲ್ ಎಕ್ಸೆಲ್ನ ಮೂಲ ಘಟಕ ಯಾವುದು ಯಾವುದ್ರ ಎಕ್ಸೆಲ್ನ ಮೂಲ ಘಟಕ ಸೆಲ್ ಇದು ಕ್ವಶನ್ ಆಗಿತ್ತು ಮತ್ತೆ ಓಪನ್ ಮಾಡೋದಕ್ಕೆ ಎಷ್ಟಿದೆ ರೀ 3 ಶೀಟ್ ಇದಾವೆ ಇದು ಕ್ವಶನ್ ಆಗಿತ್ತು ಓಕೆನಾ ಇಲ್ಲೇ ಒಂದು 5 ಕ್ವಶನ್ ಆದವು ಆಮೇಲೆ ನೆಕ್ಸ್ಟ್ ವರ್ಡ್ ಸೇವ್ ಆಗೋ ಫಾರ್ಮೆಟ್ ಯಾವುದು ವರ್ಡ್ ಸೇವ್ ಆಗೋ ಫಾರ್ಮೆಟ್ ಏನು ರೀ .docx ಅಂತಿತ್ತು ಇವೆರಡರಲ್ಲಿ ಯಾವ್ದನ್ನು ಒಂದು ಇರುತ್ತೆ ಎರಡು ಕೊಟ್ಟರೆ ಗ್ರೇಸ್ ಮಾರ್ಕ್ಸ್ ಹೊಸ ವರ್ಷನ್ ಯಾವುದು ಅಂತಿದ್ರೆ .docx ನೀಟಾಗಿ ಅರ್ಥ ಮಾಡ್ಕೊ ಇಲ್ಲೇ ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾನೆ ಇಲ್ಲಿ ಡಾಟ್ ಒಂದೊಂದು ಟೈಮ್ ಕೊಡ್ತಾನೆ ಒಂದೊಂದು ಟೈಮ್ ಕೊಡಲ್ಲ ಒಂದು ವೇಳೆ ಕೊಟ್ಟರು ಓಕೆ ಕೊಟ್ಟಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಡ್ರಿ ಬಟ್ ಒಂದು ಕಡೆ ಕೊಟ್ಟು ಒಂದು ಕಡೆ ಕೊಟ್ಟಿಲ್ಲ ಕೊಟ್ಟಲ್ಲೇ ಅಬ್ಸರ್ವ್ ಮಾಡ್ರಿ ಯಾಕಂದ್ರೆ ಡಾಟ್ ಫಾರ್ಮೆಟಲ್ಲಿ ಇರ್ತವೆ ಎಲ್ಲವೆಲ್ಲ ಸೊ ಅದರಲ್ಲಿ .docx ಹೊಸ ವರ್ಷ .docx ಅಂತ ಇರುತ್ತೆ ಓಕೆನಾ ಸೊ ಅದ್ರಿಗೋಸ್ಕರ ನೀವು .docx ಅಂತ ಬಂದಾಗ ಅದನ್ನೇ ಹಾಕ್ರಿ ಇಲ್ಲ ಎರಡು ಕೊಟ್ಟಂತಿಕ್ರಿ .docx ಹಾಕ್ರಿ ಓಕೆನಾ ಮೋಸ್ಟ್ ಪಾಸಿಬಲ್ ಆ ಥರ ಕೊಡಲ್ಲ ಯಾಕಂದ್ರೆ ಕ್ವಶನ್ ಪೇಪರ್ ತೆಗೆದು ಸ್ವಲ್ಪ ಟ್ಯಾಲೆಂಟ್ ಇರ್ತಾರೆ ಓಕೆನಾ ಸೊ ಅವ್ರ ಟ್ಯಾಲೆಂಟ್ ಇಲ್ಲಾಂದ್ರೂ ಕೂಡ
ಈ ಬೈಜೂಸು ಅನ್ಅಕಾಡೆಮಿ ಅಲ್ಲ ಸಾರಿ ಬೈಜೂಸು ಮತ್ತು ಟಾಪರ್ಸು ಎಕ್ಸಾಮ್ ವೇದಲ್ಲಿ ನನಗಿಂತ ಬೆಟರ್ ಎಕ್ಸ್ಪೀರಿಯನ್ಸ್ ಲೆಕ್ಚರ್ಸ್ ಇರ್ತಾರೆ ಕಂಪ್ಯೂಟರ್ ಬಗ್ಗೆ, ಅವರು ನೀಟಾಗಿ ಕ್ವಶನ್ ಏನು ಮಾಡ್ತಿದ್ರು ಹಾಕಿರ್ತಾರೆ, ಯಾಕಂದ್ರೆ ಅವ್ರು ಪೇಮೆಂಟ್ ತೊಗೊಂಡಿಲ್ಲ ಕ್ವಶನ್ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ಬೈಜೂಸು ಮತ್ತು ಎಕ್ಸಾಮ್ ವೇದ ಟಾಪರ್ಸ್ ಅಲ್ಲಿ ಮ್ಯಾನೇಜ್ಮೆಂಟ್ ಟೀಮು ಕ್ವಾಲಿಟಿ ಇರೋಂಥ ಲೆಕ್ಚರ್ಸ್ಗೆ ಅಮೌಂಟ್ ಕೊಡ್ ಕ್ವಶನ್ ತಯಾರು ಮಾಡಿಸ್ತಾರೆ, ಅದಕ್ಕೋಸ್ಕರ ಅಲ್ಲೆಲ್ಲ ಕ್ವಶನ್ಸ್ ಭಾಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅಲ್ಲಿಂದ ಕ್ವಶನ್ ಭಾಳ ಕೇಳ್ತಾನೆ. ಓಕೆನಾ? ಸೊ ಅದೇ ಥರನಾಗಿ ಸೇವ್ ಫಾರ್ಮ್ಯಾಟ್ ಆಯಿತು. ಸೊ ಝೂಮ್ ಇನ್ ಝೂಮ್ ಔಟ್ ಇದೊಂದು ಸ್ವಲ್ಪ ನೋಡ್ಕೊಳ್ರಿ, ಯಾಕಂದ್ರೆ ಎಕ್ಸಾಮಲ್ಲಿ ಇವ್ರನ್ನೆಲ್ಲ ಕೇಳ್ತಾ ಇದ್ದಾನೆ. ಐ ಹೋಪ್ ನಿಮಗೆ ಈ ಒಂದು ಕಾನ್ಸೆಪ್ಟಲ್ಲಿ ವರ್ಡ್ ಎಕ್ಸೆಲ್ ಪವರ್ ಪಾಯಿಂಟ್ ಬಗ್ಗೆ ಜಸ್ಟ್ ಟ್ರೇಲರ್ ಅಷ್ಟೇ, ನಾಟ್ ಎ ಪಿಕ್ಚರ್, ಜಸ್ಟ್ ಟ್ರೇಲರ್ ಅಷ್ಟೇ. ಸೊ ಅದಕ್ಕೋಸ್ಕರ ಸ್ವಲ್ಪ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮೊನ್ನೆ ಎಕ್ಸಾಮಲ್ಲಿ 5-6 ಮಾರ್ಕ್ಸ್ ಇಲ್ಲೇ ಕೇಳೋಣ ಇದೇ ಒಂದು ಟೇಬಲಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಏನಪ್ಪ ಭಾಳಷ್ಟು ಎಕ್ಸಾಮಲ್ಲಿ ನೀವೇನೇ ತೊಗೊಳ್ರಿ ಅಲ್ಲೆಲ್ಲ ಕಾಮನ್ ಆಗಿ ಇದು ಕಂಪಲ್ಸರಿ ಕೇಳ್ತಾನೆ. ಅದ್ರಿಗೋಸ್ಕರ ಇವು ಸ್ವಲ್ಪ ಗೊತ್ತಿಲ್ಲ. ಮತ್ತು ವರ್ಡ್ ಅಂದಾಗ ಫಾರ್ಮೆಟ್ ಐಕಾನ್ ಏನ್ರಿ ಡಬ್ಲ್ಯೂ, ಪವರ್ ಪಾಯಿಂಟ್ಗೆ ಪಿ, ಎಕ್ಸಲ್ಗೆ ಏನ್ರಿ ಎಕ್ಸ್ ಇದೆ, ಡಿಫ್ರೆಂಟ್ ಆಗಿರೋದೇನ್ರಿ ಎಕ್ಸ್, ಅದನ್ನು ಕೇಳ್ಬೋದು. ಓಕೆನಾ? ಇದು ಸ್ವಲ್ಪ ಗೊತ್ತಿರಲಿ. ಓಕೆನಾ? ಐ ಹೋಪ್ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಸೊ ಲೈಕ್ ಆಗಿದ್ದಪ್ಪ ಅಂದ್ರೆ ಏನು ಮಾಡಿರಿ, ಇನ್ನೊಂದ್ಸತಿ ಲೈಕ್ ಭಾಳ, ಮೊನ್ನೆ ಕೂಡ 6,000 ಜನ ಲೈಕ್ ಮಾಡಿದ್ರಿ, ಅದಕ್ಕಿಂತ ಜಾಸ್ತಿ ಮಾಡಿದ್ರಿ, ಕಮೆಂಟ್ಸು ಹಾಕಿದ್ರಿ. ಓಕೆನಾ? ನಿಮ್ಮೊಂದು ಕಮೆಂಟ್ಸ್ ಭಾಳ ಚೆನ್ನಾಗಿದ್ದಾವೆ. ಸೊ ಅದೇ ಥರನಾಗಿ ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. ಓಕೆ, ಬಾಯ್.